नमस्कार वीक्षकरे, रिक्षा चालकर पाडु केळोरारु विशेष कार्यक्रम के स्वागत। नानु प्रगति पुत्रन। उडुपी नगरसभा व्याप्तियल्लि अंद्रे उडुपी नगरसभा व्याप्तियल्लि अंद्रे 7 किलोमीटर व्याप्तियल्लि केलवोंदु रिक्षा स्टैंड गळु ओळपडुत्तवे। ई अनु उडुपी नगरसभा व्याप्तिगे ओळपडुवंतह ई रिक्षा स्टैंड गळिगे केलवोंदु रूल्स गळु इर्तदे। ई रूल्स गळन्न इवरु फॉलो माडबेकागुत्तदे। यावदेल्ल रिक्षा स्टैंड गळु इद्र ओंदु ओळगे बर्तदे ಅವರು ಕೂಡ ಈ ರೂಲ್ಸ್ ಅನ್ನು ಫಾಲೋ ಮಾಡ್ಕೊಂಡು ಅವರು ಬಾಡಿಗೆಯನ್ನ ಮಾಡಬೇಕು। ಇದು ಈಗ ಇವಾಗಿದೆ ಅಂತ ಅಲ್ಲ, ಕಳೆದ ಹಲವು ವರ್ಷಗಳಿಂದ ಈ ರೂಲ್ಸ್ ಅನ್ನು ಅವರು ಫಾಲೋ ಮಾಡ್ತಾ ಇದ್ದಾರೆ। ಆದರೆ ಇತ್ತೀಚೆಗೆ ಕೆಲವೊಂದು ಕಳೆದ ಒಂದು 3-4 ವರ್ಷ ಅಂತ ಹೇಳಬಹುದು, ಈ ವರ್ಷಗಳಿಂದ ಕೆಲವೊಂದು ಸಮಸ್ಯೆ ಕೂಡ ತಲೆದೋರ್ತಾ ಇದೆ। ಏನಂತ ಹೇಳಿದ್ರೆ ಈ ಕೆಲವು ಹೆಚ್ಚಿನವರು ಈ ರೂಲ್ಸ್ ಅನ್ನು ಫಾಲೋ ಮಾಡ್ತಾ ಇಲ್ಲ, ಹಾಗೆ ಇದರಿಂದ ಒಂದು ಕೆಲವರಿಗೆ ಸಮಸ್ಯೆ ಆಗ್ತಾ ಇದೆ। ಆ ರಿಕ್ಷಾ ಒಂದು ಸ್ಟ್ಯಾಂಡ್ ಅಲ್ಲಿ ಇರುವಂತಹ ಕೆಲವೊಂದು ಆಟೋ ಚಾಲಕರಿಗೆ ಇದರಿಂದ ತುಂಬಾ ಸಮಸ್ಯೆ ಆಗ್ತಾ ಇದೆ। ಸೋ ಈ ಸಮಸ್ಯೆಯಿಂದ ನಮಗೆ ಒಂದು ಪರಿಹಾರ ಬೇಕು। ನಾವು ಕೂಡ ಬಾಡಿಗೆ ಮಾಡಬೇಕು, ನಾವು ಕೂಡ ಒಂದು ದಿನದ ಒಂದು ತುತ್ತಿಗೋಸ್ಕರ ನಾವು ಕೂಡ ಬಾಡಿಗೆಯನ್ನ ಮಾಡ್ತಾ ಇದ್ವಿ। ನಮ್ಮನ್ನು ನಂಬಿಕೊಂಡು ನಮ್ಮ ಮನೆಯವರು ಹೆಂಡತಿ ಮಕ್ಕಳು ತುಂಬಾ ಜನ ಇದ್ದಾರೆ, ಹಾಗಾಗಿ ನಮಗೆ ಬಾಡಿಗೆ ಮಾಡಲು ತುಂಬಾ ಕಷ್ಟ ಆಗ್ತದೆ ಅನ್ನುವಂತದ್ದು ಕೆಲವರು ಗೋಳಾಗಿರಬಹುದು। ಸೋ ಇದಕ್ಕೆ ಸಂಬಂಧಪಟ್ಟಂತೆ ಇವರು ಪ್ರತಿಭಟನೆಯನ್ನ ಮಾಡಿದ್ರು, ನಮಗೆ ಒಂದು ನ್ಯಾಯ ದೊರಕಿಸಬೇಕು ಅಂತ ಹೇಳ್ತಾ ಇದ್ದರು। ಸೋ ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನೇರವಾಗಿ ಇವರನ್ನ ಕರೆಸಿದ್ವಿ। ಏನು ಇವರ ಸಮಸ್ಯೆ, ಏನು ಸಮಸ್ಯೆಯನ್ನ ಇವರು ಒಂದು ಎದುರಿಸ್ತಾ ಇದ್ದಾರೆ, ಇದರ ಬಗ್ಗೆನೇ ಮಾತಾಡಲಿಕ್ಕೆ ನಮ್ಮ ಜೊತೆ ಇವತ್ತು ರಿಕ್ಷಾ ಚಾಲಕರ ಸಂಘಟನೆಯ ಅಧ್ಯಕ್ಷರಾಗಿರುವಂತಹ ರಾಜೇಶ್ ಬಿ ಶೆಟ್ಟಿ ಅವರಿದ್ದಾರೆ। ಮೊದಲದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ। ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ। ಹಾಗೆ ಇನ್ನೊಬ್ಬರು ಅತಿಥಿಗಳು ಕೂಡ ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ। ಇವರು ರಿಕ್ಷಾ ಚಾಲಕರ ಸಂಘದ ಕಾರ್ಯದರ್ಶಿ ವಿಠಲ್ ಜತ್ತನ್ ಅಂತ ಹೇಳಿ ಇವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ। ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ। ಸರ್, ನಾನು ಫಸ್ಟ್ ವಿಠಲ್ ಜತ್ತನ್, ನಿಮ್ಮತ್ರ ನಾನು ಪ್ರಶ್ನೆ ಕೇಳ್ತೀನಿ। ಆಟೋ ಚಾಲಕರು ಅಂತ ಹೇಳಿದ್ರೆ ಎಲ್ಲರಿಗೂ ಸಾಮಾನ್ಯವಾಗಿ ಗೌರವ ಇದ್ದೇ ಇರುತ್ತದೆ, ಆಪದ್ ಬಾಂಧವ ಅಂತ ಹೇಳ್ತಾರೆ ಆಟೋ ಚಾಲಕರು। ಎಷ್ಟೇ ಒಂದು ರಾತ್ರಿ ಸಮಯದಲ್ಲಿ, ಮಧ್ಯರಾತ್ರಿ ಆಗಿರ್ಬೋದು, ಬೆಳಗಿನ ಜಾವ 3 ಗಂಟೆ 4 ಗಂಟೆ ಆಗಿರ್ಬೋದು, ನಮ್ಗೆ ಏನೇ ಸಮಸ್ಯೆ ಬಂದ್ರೂ ಕೂಡ ನಮ್ಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಏನಾದ್ರೆ ಎಮರ್ಜೆನ್ಸಿ ಇದೆ ಅಂತ ಹೇಳಿದ್ರೆ ತಕ್ಷಣ ನಾವು ಕಾಲ್ ಮಾಡೋದು ಆಟೋ ಚಾಲಕರಿಗೆ, ಬರ್ತಾರೆ ಎಷ್ಟು ಗಂಟೆ ಆದ್ರೂ ಕೂಡ ಬರ್ತಾರೆ। ಆದ್ರೂ ಕೂಡ ಸರ್, ಇವರ ಒಂದು ಸಮಸ್ಯೆ ತುಂಬಾ ಇದೆ, ಇನ್ನು ಕೂಡ ಒಂದು ಬೇರೆ ಬೇರೆ ಸಮಸ್ಯೆ ಆಗಿರ್ಬೋದು, ಇನ್ನು ಕೂಡ ಒಂದು ಸಮಸ್ಯೆ ಸಾಲ್ವ್ ಆಗ್ಲಿಲ್ಲ ಅಂತ ಹೇಳ್ಬೋದು। ಈಗ ನೀವು ಏನೋ ಇನ್ನೊಂದು ಸಮಸ್ಯೆಯನ್ನ ಒಂದು ಎದುರಿಸ್ತಾ ಇದ್ದೀರಾ, ಇದ್ರ ಬಗ್ಗೆ ನೀವು ಪ್ರತಿಭಟನೆ ಅಂದ್ರೆ ಹೋರಾಟ ಮಾಡ್ತಾ ಇದ್ರಿ, ನಮ್ಗೆ ಒಂದು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾ ಇದ್ರಿ ನೀವು, ನಮ್ಗೆ ಒಂದು ಇದಕ್ಕೆ ನ್ಯಾಯ ದೊರಕಿಸ್ಬೇಕು, ಪರಿಹಾರ ಸಿಗ್ಬೇಕು ಅಂತ ಹೇಳಿ। ಓಕೆ, ಈಗ ರೂಲ್ಸ್ ಏನು ಅಂತ ಹೇಳಿದ್ರೆ, ಇನ್ನು ನಗರಸಭಾ ವ್ಯಾಪ್ತಿಗೆ ಒಳಪಡುವ 7 ಕಿಲೋಮೀಟರ್ ಒಳಗೆ ವ್ಯಾಪ್ತಿಗೆ ಹೊರಪಡುವಂತಹ ಆಟೋ ಸ್ಟ್ಯಾಂಡ್ ಗಳಿಗೆ ಅವ್ರದೊಂದು ರೂಲ್ಸ್ ಇರ್ತದೆ ಸರ್, ಆ ರೂಲ್ಸ್ ಅನ್ನ ಅವರು ಫಾಲೋ ಮಾಡ್ಬೇಕಾಗ್ತದೆ ಸರಿ। ಇವಾಗ ನಿಮ್ಮ ಸಮಸ್ಯೆ ಏನು ಸರ್, ಇದ್ರ ಬಗ್ಗೆ ನೀವು ಪ್ರೆಸ್ ಮೀಟ್ ಕೂಡ ನಡೆಸಿದ್ದೀರಾ, ನಿಮ್ಮ ಸಮಸ್ಯೆಯನ್ನ ನೀವು ಮುಕ್ತವಾಗಿ ಇವತ್ತು ಹೇಳ್ಕೊಳ್ಬಹುದು, ಏನ್ ಸಮಸ್ಯೆ ಎದುರಿಸ್ತಾ ಇದ್ದೀರಿ ಅಂತ? ಇದು ಸಮಸ್ಯೆ ಅಂದ್ರೆ ನಗರಸಭೆಯ ನಮ್ಮ 7 ಕಿಲೋಮೀಟರ್ ವ್ಯಾಪ್ತಿಗೆ 7 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ವಲಯ 1 ಅಂತ ಮುಂಚೆ ಆರ್ಡರ್ ಮಾಡಿದ್ದಾರೆ, ವಲಯ 1 ಸಿಟಿ ಪರ್ಮಿಟ್ ಅಂತ ಆರ್ಡರ್ ಮಾಡಿದ್ದಲ್ಲಿ ನಗರಸಭಾ ವ್ಯಾಪ್ತಿಯೊಳಗಿರುವಂತ ಆಟೋಗಳು ನಗರಸಭೆಯ ಒಳಗೆ ನಮ್ಮ 7 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರ್ತದೆ, ಅಲ್ಲಿ ಅಲ್ಲಿ ದುಡಿಬೇಕಂತ ಕಾನೂನು ಉಂಟು। ಇವಾಗ ಏನಾಗಿದೆ ಅಂದ್ರೆ ಇಲ್ಲಿ ಹೊರ ಪರ್ಮಿಟ್ನವರು ಜಾಸ್ತಿಯಾಗಿ ಬಂದು ದುಡಿತಾ ಇದ್ದಾರೆ, ಮತ್ತೆ ಇರುವ ಆಟೋ ಸ್ಟ್ಯಾಂಡ್ಗಳಲ್ಲಿ ಹೊರಗಿನ ಪರ್ಮಿಟ್ಗಳೇ ಜಾಸ್ತಿ ಇವೆ, ಹೊರಗಿನವರೇ ಜಾಸ್ತಿ ಇದ್ದಾರೆ, ಹಾಗಾಗಿ ಇಲ್ಲಿಯವರಿಗೆ ಅವಕಾಶ ಇಲ್ಲ ದುಡಿಲಿಕ್ಕೆ। ಮತ್ತೆ ಈ ದೊಡ್ಡ ದೊಡ್ಡ 3-4 ಸ್ಟ್ಯಾಂಡ್ಗಳಿವೆ, ಅಲ್ಲಿ ಬಾಡಿಗೆ ಆಗ್ತದೆ, ಈ ಸಣ್ಣ ಸ್ಟ್ಯಾಂಡ್ನವರು ಬಾಡಿಗೆ ಇಲ್ಲದಾಗ ದೊಡ್ಡ ಸ್ಟ್ಯಾಂಡ್ಗೆ ಹೋಗ್ಲೇಬೇಕಾಗ್ತದೆ, ಆವಾಗ ಏನ್ ಮಾಡ್ತಾರೆ ಅಲ್ಲಿ ಅವರು ನಮ್ಮನ್ನು ಬರ್ಲಿಕ್ಕೆ ಬಿಡುದಿಲ್ಲ, ಈ ಸಣ್ಣ ಸಣ್ಣ ಸ್ಟ್ಯಾಂಡ್ನವರು ಅಲ್ಲಿ ಬರ್ಲಿಕ್ಕೆ ಬಿಡುದಿಲ್ಲ ಅಂತ ಅವ್ರು ಹೇಳ್ತಾರೆ, ನಿಮಗೆ ಬರಬೇಡಿ ಅಂತ ಹೇಳಿದ್ದು, ಹಲ್ಲೆ ಮಾಡಿದ್ದು ಉಂಟು, ಮತ್ತೆ ಪೊಲೀಸ್ ಸ್ಟೇಷನ್ಗೆ ಕೆಲವೆಲ್ಲ ಕೇಸ್ ಆಗಿಂತದೆಲ್ಲ ನಡೆದದ್ದು ಉಂಟು ಈ ಹಿಂದೆ। ಓಕೆ ಸರ್, ಒಬ್ರು ಕಾಲರ್ ಇದ್ದಾರೆ, ಇದ್ರ ಬಗ್ಗೆ ನಾನು ಮಾತಾಡ್ತೆ। ಹಲೋ ಹಲೋ, ನಮಸ್ತೆ। ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾನು ಉಡುಪಿ ಸಿಟಿಯಿಂದಾನೆ, ಮಂಜುನಾಥ ಅಂತ। ಮಂಜುನಾಥ್ ಅವ್ರು, ಏನ್ ಮಾಡ್ಕೊಂಡಿದ್ದೀರಾ ನೀವು? ನಾನು ಆಟೋ ಬಿಡ್ತಾ ಇದ್ದೇನೆ ಮೇಡಮ್। ಓಕೆ, ಆಟೋ ಚಾಲಕರು ನೀವು ಕೂಡ? ಹೌದು। ಓಕೆ, ನಿಮ್ದು ಕೂಡ ಇದೆ ವ್ಯಾಪ್ತಿಗೆ ಒಳಪಡ್ತದೆ ಅಂತ ಅಲ್ವಾ? ಹೌದು ಮೇಡಮ್। ಓಕೆ, ನಿಮ್ಮ ಸಮಸ್ಯೆ ಹೇಳ್ಕೊಳ್ಬಹುದು? ಹೌದು, ನಾನು ಮೇಡಮ್ ನಿಮ್ಮ ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳೋದು ಅಂತ ಹೇಳಿದ್ರೆ, ನೀವು ಯಾಕೆ ಎಂಎಲ್ಎ ಅವರ ಹತ್ರ ನೀವು ಪ್ರಶ್ನೆ ಕೇಳ್ತಾ ಇಲ್ಲ ಅಂತ ನಾನು ಕೇಳೋದು, ಡಿಸಿ ಅವರ ಹತ್ರ ಯಾಕೆ ಕೇಳ್ತಾ ಇಲ್ಲ ಅಂತ ನಾನು ಕೇಳ್ತಾ ಇರೋದು, ವಲಯ ಅಂತ ಹೇಳಿ ಆಗಿದ್ದ ಮೇಲೆ ನೀವು ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳೋದು ಅಂತ ಹೇಳಿದ್ರೆ ನೀವು ಯಾಕೆ ಕೇಳ್ತಾ ಇಲ್ಲ, ಕಾರವಾಗಿ ಕೇಳ್ಬೇಕಲ್ಲ ನೀವು? ಅದೇ ಕಾರಣಕ್ಕೋಸ್ಕರ ಇವತ್ತು ನಾವು ಪ್ರೋಗ್ರಾಮ್ ಮಾಡ್ತಾ ಇರೋ ಸರ್, ನಿಮ್ಮ ಸಮಸ್ಯೆ ಗೊತ್ತಾಗ್ಬೇಕು,
ಮಾಧ್ಯಮದ ಮುಂದೆ ಬಂದ್ರೆ ಮಾತ್ರ ಅಲ್ವಾ ಸರ್ ನಿಮ್ಮ ಸಮಸ್ಯೆ ಗೊತ್ತಾಗೋದು ಜನರಿಗೆ. ಹಾಗಾಗಿ ಸರ್ ನಿಮ್ಮ ಸಂಘಟನೆಯ ಅಧ್ಯಕ್ಷರು ಇದ್ದಾರೆ, ಕಾರ್ಯದರ್ಶಿ ಇದ್ದಾರೆ, ಇವರು ಹೇಳ್ತಾರೆ ಏನು ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಇದರಿಂದ ಆದರೂ ಕೂಡ ಜನಪ್ರತಿನಿಧಿಗಳಿಗೆ ಗೊತ್ತಾಗಬೇಕು, ಎಂಎಲ್ಎಗಳಿಗೆ ಗೊತ್ತಾಗಬೇಕು ಅನ್ನುವಂತದೇ ನಮ್ಮ ಉದ್ದೇಶ ಸರ್. ಹೌದು ನೋಡಿ ಮೇಡಮ್, ನಮ್ದು ಒಂದು 37 ವರ್ಷದ್ದು ಸಿಟಿ ಪರ್ಮಿಟ್ ಅದು ಓಲ್ಡ್, ಅದನ್ನು ತಗೊಂಡೋಗಿ ನಾನು ರಿಕ್ಷಾದಲ್ಲಿ ಎಲ್ಲ ಡಾಕ್ಯುಮೆಂಟ್ ಸರಿ ಇದ್ರು ಕೂಡ ಸಿಟಿಯಲ್ಲಿ ಸರ್ವಿಸ್ ಅಲ್ಲಿ ಫಿಶ್ ಮಾರ್ಕೆಟ್ ಅಲ್ಲಿ ನೀವು ರೌಡಿ ಆಗಿದ್ದ ರೌಡಿಸಂ ಮಾಡೋದು ಅಷ್ಟೇ. ರೌಡಿಸಂ ಉಡುಪಿಯಲ್ಲಿ ಕಾನೂನು ನಡೀತಾ ಇಲ್ವಾ ಅಂತ ನಾನು ಕೇಳೋದು. ಓಕೆ, ಉಡುಪಿಯಲ್ಲಿ ಕಾನೂನು ನಡೀತಾ ಇಲ್ವಾ ಅಂತ ನೀವು ಪ್ರಶ್ನೆ ಹಾಕ್ತಾ ಇದ್ದೀರಾ? ಹೌದು, ನಾವು ಕಾನೂನು ಪರವಾಗಿ ನೋಡಿ ಈಗ ಅವರು ಪಾಪ ಒಂದು ಇನ್ನೇನು ಮಾಡಿ ಅವರು ಕಾನೂನು ಪರವಾಗಿ ಇದ್ದಾರೆ, ನಾನು ಅವ್ರಿಗೆ ಯಾವಾಗ್ಲೂ ಸಪೋರ್ಟ್ ಮಾಡ್ತೇನೆ. ಯಾಕಂದ್ರೆ ಅವರು ಕಾನೂನು ಪರವಾಗಿ ಇದ್ದಾರೆ. ನಾ ಇವರು ಬಿ ರಾಜೇಶ್ ಶೆಟ್ಟಿ ಮತ್ತೆ ಹರಿ ಇವರು ವಿಠಲ್ ಜೊತೆ ಅವರು ಕಾನೂನು ಪರವಾಗಿ ಇರುವುದು. ಅವರು ಕಾನೂನು ಪಾಲಿಸ್ಕೊಂಡು ಹೋಗುವವರಿಗೆ ಸ್ಟೇಷನ್ ಅಲ್ಲಿ ಬೆಲೆ ಇಲ್ಲ. ಎಂಎಲ್ಎ ಅವರು ಅಡ್ಡ ಬರ್ತಾನೆ, ನಾನು ಕೇಳ್ತೇನೆ ನಿಮ್ಗೆ ಯಾವ್ದು ಪತ್ರಮ ಮಿತ್ರ ಅಲ್ಲಿ ಕೇಳೋದು, ನೀವು ನೇರ ಪ್ರಶ್ನೆ ಕೇಳಿ, ಡಿ ಸಿ ಅವ್ರಿಗೆ ಕೇಳಿ, ಮತ್ತೆ ಎಸ್ ಪಿ ಅವ್ರಿಗೆ ಕೇಳಿ, ಎಂಎಲ್ಎ ಅವ್ರಿಗೆ ನೀವು ನೇರ ಕೇಳ್ಬೇಕು. ಇದರಿಂದ ನಿಮ್ಗೆ ಏನು ಸಮಸ್ಯೆ ಆಗ್ತಾ ಉಂಟಂತ ಇಲ್ಲಿ ಕೇಳ್ಬೇಕು. ಓಕೆ ಸರ್, ಧನ್ಯವಾದಗಳು ಸರ್, ನಿಮ್ಮ ಪ್ರಶ್ನೆ ಅರ್ಥ ಆಯ್ತು ಸರ್, ಥ್ಯಾಂಕ್ ಯು ಸೋ ಮಚ್. ಓಕೆ, ಈಗಷ್ಟೇ ನಿಮ್ಮ ಅಂದ್ರೆ ಒಬ್ರು ಅವರು ಕೂಡ ಆಟೋ ಚಾಲಕರು, ಅವ್ರ ನೋವನ್ನ ಹೇಳಿಕೊಳ್ಳಿ. ಓಕೆ ಸರ್, ನೀವೀಗ ಮಾತಾಡುವಾಗ ಹೇಳಿದ್ರಿ ಅಂದ್ರೆ ಒಂದು ಈ ರೂಲ್ಸ್ ಬಂದು ತುಂಬಾ ವರ್ಷಗಳಾಗಿದೆ ಅಂತ ಹೇಳಿದ್ರಿ ಸರ್, ಎಷ್ಟು ವರ್ಷಗಳಾಗಿದೆ ಈ ರೂಲ್ಸ್ ಬಂದು? ಇದು ರೂಲ್ಸ್ ಬಂದು ನಮ್ಗೆ ಅದು ಪ್ರಿಯಾ ಮೇರಿ ಡಿ ಸಿ ಇರುವಾಗ ಅವ್ರ ಹತ್ರ ನಾವು ಈ ವಿಷಯವನ್ನು ತಗೊಂಡು ಹೋಗುವಾಗ ಅವ್ರು ಹೇಳಿದ್ರು ಇದು 15 ವರ್ಷ ಮುಂಚೆನೆ ಸಿಟಿ ಪರ್ಮಿಟ್ ಮಾಡ್ಬೇಕಂತ ಹೇಳಿ ಗಜೆಟ್ ಅಲ್ಲಿ ಪಾಸ್ ಆಗಿ ಬಂದಿದೆ, ಇಲ್ಲಿ ಯಾರು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ, ನೀವು ಬಂದು ಕೇಳಿದಕ್ಕೆ ನಾವು ಮಾಡ್ತೇವೆ ಅಂತ ಹೇಳಿದ್ರು. ಅದರ ನಂತರ ಏನಾಯ್ತು, ನಮ್ಗೆ ಆರ್ ಟಿ ಒ ವರ್ಣೇಕರ್ ಅಂತ ಹೇಳಿದ್ರು, ಅವರು ನಮ್ಮ ಸಂಘಟನೆಯಲ್ಲಿ ಒಂದು 10-20 ರಿಕ್ಷಾ ತಕೋ ಕರೆದು ಅಲ್ಲಿ ವಲಯ 1 ವಲಯ 2 ಅಂತೇಳಿ ಸ್ಟಿಕ್ಕರ್ ಎಲ್ಲ ಹಾಕಿ ನಮ್ಮ ಸಂಘಟನೆಯಿಂದ ಉದ್ಘಾಟನೆ ಮಾಡಿ ಕಳಿಸಿದ್ರು. ಅದೇ ಸುಮಾರು ಒಂದು 2,500 ಪರ್ಮಿಟ್ ತನಕ ಆಗಿದೆ, ಈಗ ಅದನ್ನು ಸಹ ಪೆಂಡಿಂಗ್ ಮಾಡಿದ್ದಾರೆ, ಅದು ಮಾಡ್ತಾ ಇಲ್ಲ. ಈಗ ಅಂದ್ರೆ ಇದು ತುಂಬಾ ಇದಾಗಿದೆ. ಹೇಗೆ ಅಂದ್ರೆ ಈಗ ಒಂದು ಸ್ಟ್ಯಾಂಡ್, ದೊಡ್ಡ ಸ್ಟ್ಯಾಂಡ್ ಇದ್ರೆ ಅಲ್ಲಿ ಅವರೊಂದು 10-20-50 ಜನ ಒಟ್ಟಾಗಿ ಇದು ನಮ್ಮ ಸ್ಟ್ಯಾಂಡ್, ಇಲ್ಲಿ ಬೇರೆ ಯಾರು ಬರ್ಲಿಕ್ಕೆ ಇಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾರೆ. ನಾವು ಹೇಳುವುದೇನಂದ್ರೆ ಈಗ ಗಾಡಿ ಇಲ್ಲದಾಗ ನಾವು ಹೇಳೋದು, ಈ ಗಾಡಿ ಇಲ್ಲದಾಗ ನಾವು 5 ಗಾಡಿ ತನಕ ನಿಂತು ಅಲ್ಲಿ ಬಾಡಿಗೆ ಮಾಡ್ತಾ ಇರ್ತೇವೆ. ಅದೇ ಮುಂಚೆ ಒಂದು ಪ್ರಾಬ್ಲಮ್ ಆಗಿತ್ತು, ನಮ್ಮ ಎಂಎಲ್ಎ ಅವರು 4 ಯೂನಿಯನ್ ಅವರನ್ನು ಕರೆದು ಕೂರಿಸಿ ಮಾತಾಡಿಸಿ 5 ಗಾಡಿ ತನಕ ನಿಲ್ಲಿ ನೀವು ಗಲಾಟೆ ಮಾಡಬೇಡಿ ಅಂತ ಎಂಎಲ್ಎ ಮಾಡಿಕೊಟ್ಟಿದ್ರು. ಆದರೂ ಈಗ ಕೊರೋನಾ ಎಲ್ಲ ಬಂದ ನಂತರ ಬಾಡಿಗೆ ಇಲ್ಲ, ಈಗ ಅದೇ ಗಲಾಟೆ ಪುನಃ ಒಂದೊಂದು ಸ್ಟ್ಯಾಂಡಲ್ಲಿ ಇನ್ನು ಗಾಡಿ ನಿಲ್ಲಿಕ್ಕೆ ಬಿಡುವುದಿಲ್ಲ, ನಾವು ನಮಗೆ ಬಾಡಿಗೆ ಆಗುವುದಿಲ್ಲ, ಅಂಥದ್ದೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಈಗ. ಓಕೆ, ಅಷ್ಟು ಆಗ ಸರ್ ನೀವು ಮಾತಾಡುವಾಗ ಹೇಳಿದ್ರೆ ಹಲ್ಲೆ ಕೂಡ ನಡೆದಿತ್ತು, ಹಲ್ಲೆ ನಡೆಸ್ತಾರೆ, ಮತ್ತೆ ನೀವು ಹೇಳ್ತೀರಾ ಅಂದ್ರೆ ಸಿಟಿ ಬಸ್ ಸ್ಟ್ಯಾಂಡ್ ಸರ್ವಿಸ್ ಬಸ್ ಸ್ಟ್ಯಾಂಡ್ ಅಲ್ಲಿ ಅಂದ್ರೆ ಜನಗಳು ಜಾಸ್ತಿ ಓಡಾಡುವಂತದ್ದು ಅಲ್ಲಿ. ಸರ್, ಈಗ ಅದ್ರ ಬಗ್ಗೆ ಒಂದು ಪ್ರಶ್ನೆ ಕೇಳ್ತೇವೆ, ಆದ್ರೆ ಅದಕ್ಕೂ ಮುಂಚೆ ಒಬ್ರು ಕಾಲರ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಹಲೋ, ಹಲೋ, ನಮಸ್ತೆ. ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಓಕೆ, ಹೆಸರು ಗೊತ್ತಾಗ್ಲಿಲ್ಲ ಸರ್. ಹೆಸರು ದಿವಾಕರ. ಹೇಳಿ ಸರ್, ಹೇಳಿ. ಏನಂದ್ರೆ ಈಗ ಈ ರೈಡಿ ವರ್ಲ್ಡ್ ಅಲ್ಲಿ ಲೈವ್ ಕೊಡ್ತಾ ಇದ್ದೀರಾ ರಿಕ್ಷಾ ಬರೋದು, ಅಲ್ವಾ? ಹೌದು. ವಿನಂತಿ ಏನಂದ್ರೆ ಇಲ್ಲಿ ಉಡುಪಿಯಲ್ಲಿ ಎಲ್ಲಾ ಕಡೆ ಬೇರೆ ಬೇರೆ ಸ್ಟ್ಯಾಂಡ್ ಗಳಿವೆ, ಬೇರೆ ಬೇರೆ ಯೂನಿಯನ್ಸ್ ಇದೆ ರಿಕ್ಷಾಕ್ಕೆ. ಒಬ್ಬೊಬ್ಬರು ಒಂದೊಂದು ಕಾನೂನು ಇರ್ತದೆ ಅವರದ್ದು, ಅಲ್ವಾ? ಹೌದು. ಈಗ ನನ್ನ ವಿಚಾರ ಏನಂದ್ರೆ, ಈಗ ಉಡುಪಿ 8 ಕಿಲೋಮೀಟರ್ ನಗರಸಭೆಯ ವ್ಯಾಪ್ತಿಯ ಒಳಗಿನ ಎಲ್ಲಾ ರಿಕ್ಷಾಗಳಿಗೆ ಎಲ್ಲಾ ಸ್ಟ್ಯಾಂಡ್ ಅಲ್ಲಿ ಅವರಿಗೆ ನಿಲ್ಲುವಂತ ಪರ್ಮಿಷನ್ ಕೊಡ್ಬೇಕಂತ ನನ್ನ ವಿನಂತಿ. ಸರ್ಕಾರ ಅದ್ರ ಬಗ್ಗೆ ಧ್ಯಾನ ಕೊಡ್ಬೇಕು. ಯಾಕಂದ್ರೆ ಒಬ್ಬ ಉಡುಪಿ ಸಿಟಿಯಲ್ಲಿ ಇದ್ದು ಒಂದು ಕಡೆ ಸಿಟಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ರೆ ಅವನಿಗೆ ಸರ್ವಿಸ್ ಅಲ್ಲಿ ನಿಲ್ಲಿಕ್ಕಿಲ್ಲ. ಇನ್ನೊಬ್ಬರಿಗೆ ಏನಂದ್ರೆ ಸರ್ವಿಸ್ ಪಿಂಚಿ ಮುಗಿಸ್ಕೊಂಡು ನಿಲ್ಲಿಕ್ಕಿಲ್ಲ. ಈ ಕಡೆ ಬೇರೆ ಬೇರೆ ಸ್ಟ್ಯಾಂಡ್ ಇರ್ತದೆ. ಈಗ ಮಂಚಪಾಲದವರಲ್ಲಿ ಸ್ಟ್ಯಾಂಡ್ ಇದೆ, ಇಲ್ಲಿ ಒಬ್ಬ ಆ ಸ್ಟ್ಯಾಂಡ್ ಅಲ್ಲಿ ಕೆಲವು ಸ್ಟ್ಯಾಂಡ್ ಮಾತ್ರ, ಕೆಲವು ಸ್ಟ್ಯಾಂಡ್ ಇದ್ರೆ ಎಲ್ಲಿ ನಿಲ್ಬಹುದು. ಓಕೆ, ನೀವು ಹೇಳ್ತಾ ಇದ್ದೀರಾ ಇದು 7 ಕಿಲೋಮೀಟರ್ ವ್ಯಾಪ್ತಿಗೆ ಒಳಪಡುವಂತಹ ಎಲ್ಲಾ ಸ್ಟ್ಯಾಂಡ್ ಅವರಿಗೆ ಒಂದು. ಓಕೆ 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 ಸರ್, ಧನ್ಯವಾದಗಳು ಸರ್ ಕರೆ ಮಾಡಿದಕ್ಕೆ. ಓಕೆ ಸರ್, ನಾ ಕರೆ ಬರೋಕ್ಕಿಂತ ಮುಂಚೆ ನಿಮ್ಮ ಹತ್ರ ನಾನು ಮಾತಾಡ್ತಾ ಇದ್ದೆ ಸರ್, ನೀವು ಹೇಳಿದ್ರೆ ಹಲ್ಲೆ ಕೂಡ ನಡೆದಿತ್ತು. ನಮ್ಮ ಸ್ಟ್ಯಾಂಡಿಗೆ ಬಂದ್ರೆ ಬರ್ಬೇಡಿ ನೀವು ಹೋಗಿ ಅಂತಲೇ ಹೇಳ್ತಾರೆ, ಅಂದ್ರೆ ಚಿಕ್ಕ ಸ್ಟ್ಯಾಂಡ್ ನವರು ಬಂದ್ರೆ ನಮ್ಮ ಕಡೆ ಬರ್ಬೇಡಿ ಅಂತ. ಯಾಕೆ ಸರ್, ಮೊದಲು ರೂಲ್ಸ್ ಅಲ್ಲಿ ಹೀಗಿದ್ದಿತ್ತ? ಇರ್ಲಿಲ್ಲ ಆಗಿತ್ತಲ್ಲ, ಎಲ್ಲರೂ ಕೂಡ ಒಂದೇ ಅಂತ ರೂಲ್ಸ್ ಬಂದಿದ್ದಲ್ಲ. ರೂಲ್ಸ್ ಈಗ ಇಲ್ಲ ಅದು. ಇವಾಗ ಯಾಕೆ ಸರ್ ಒಂದು ಭಿನ್ನಾಭಿಪ್ರಾಯ ಮೂಡಿತ್ತು ಅಂತ? ಭಿನ್ನಾಭಿಪ್ರಾಯ ಅಂದ್ರೆ ಅವರು ಕೂಡ ಬಾಡಿಗೆ ಮಾಡುವವರು, ನೀವು ಕೂಡ ಬಾಡಿಗೆ ಮಾಡುವವರು, ಅವ್ರಿಗೂ ಕೂಡ ನಿಮ್ ಕಷ್ಟ ಅರ್ಥ ಆಗ್ಬೇಕಲ್ಲ. ಅಲ್ಲಲ್ಲ, ಆ ರೀತಿ ಅಲ್ಲ. ಅದೇನಾಯ್ತು, ಅವರದ್ದೇ ಒಂದು ಮಾಡ್ತಾ ಇದ್ರು. ಏನಂದ್ರೆ
ಒಂದು ಗುಂಡಾಗಿರಿ ಟೈಪು ಬೇರೆಯವ್ರನ್ನ ಹೆದರಿಸಿ, ಯಾಕಂದ್ರೆ ಬೇರೆ ಆಟೋಗಳು ಹೋಗ್ತಾ ಇರಲಿಲ್ಲ. ಈ ನಮ್ಮ ಸಂಘಟನೆ ಆದ ಮೇಲೆ ನಾವು ಅದಕ್ಕೆ ಇದು ಅಬ್ಜೆಕ್ಷನ್ ಮಾಡ್ತಾ ಇದ್ವಿ, ನಾವು ಅಲ್ಲಿ ದುಡಿಯೋಕ್ಕೆ ಹೋಗ್ತಾ ಇದ್ವಿ. ಆವಾಗ ಮಾತಿಗೆ ಮಾತು, ಜಗಳಕ್ಕೆ ಜಗಳ ಇಂಥದ್ದೆಲ್ಲ ಬರುವಾಗ ಕಾನೂನಾತ್ಮಕವಾಗಿ ನಾವು ದುಡಿಲಿಕ್ಕೆ ಹೋಗುದೇ ಅಲ್ರಿ. ಹೋದ ಮೇಲೆ ಬರಬೇಡ ಅಂತ ಅವರು ಗಾಡಿ ಹಿಂದೆ ಇಡುದು, ಹಲ್ಲೆ ಮಾಡುದು, ಬೈಯುದು ಅಂತದೆಲ್ಲ ಮಾಡುವಾಗ ಅಂದ್ರೆ ನಮ್ಮ ಪರ್ಮಿಟ್ ಕಾನೂನು ಏನುಂಟು ನಾವು ಅದನ್ನು ಫಾಲೋ ಮಾಡ್ತಾ ಇದ್ದೇವೆ. ನಮ್ಗೆ ಯಾಕೆಂದ್ರೆ ದುಡಿಬಾರ್ದು ಅಂತ ಹೇಳಿ ಯಾವ ಕಾನೂನಲ್ಲಿ ಇಲ್ಲ. ಗಾಡಿ ಕಮ್ಮಿ ಇರುವಾಗ ಹೋಗಿ ನಿಂತು ಬಾಡಿಗೆ ಮಾಡಬಹುದು. ಯಾಕೆಂದ್ರೆ ನಾನು ಈಗ ಅಂಬಲ್ಪಾಡಿಯಿಂದ ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋದೆ, ಅಲ್ಲಿ ಗಾಡಿ ಕಮ್ಮಿ ಇತ್ತು. ಅಲ್ಲಿ ನಿಲ್ಲಿಸಿದ್ರೆ ನಮ್ಮ ಪೆಟ್ರೋಲ್ ಕಮ್ಮಿ ಸಹ, ಪೆಟ್ರೋಲ್ ಚಾರ್ಜ್ ಕಮ್ಮಿ ಆಗ್ತದೆ. ಹಾಗೆಲ್ಲ ನಾವು ಮಾಡ್ತಿದ್ದದ್ದು ಮುಂಚೆಯಿಂದ. ಇವರೇನಾಯ್ತು, ಬಾಡಿಗೆ ಕಮ್ಮಿ ಆದ ಕೂಡಲೇ ಇವರೆಲ್ಲ ಮೆಂಬರ್ಸ್ ಹಾಕೊಳ್ತಾರಲ್ಲ, ಆ ಮೆಂಬರಲ್ಲಿ ಗಾಡಿ ಜಾಸ್ತಿ ಆಗಿರ್ತದೆ. ನಮ್ದೊಂದು 5 ಗಾಡಿ ನಿಲ್ಲಿಸಿದಾಗ ಅವರದ್ದು ಗಾಡಿ ಬಂದ್ರೆ ನಾವು ಎಲ್ಲಿ ನಿಲ್ಲುದಂತ ಪ್ರಶ್ನೆ. ಅವ್ರು ಬೇರೆ ಸ್ಟ್ಯಾಂಡ್ಗೆ ಹೋಗಿ ನಿಲ್ಬೇಕಲ್ಲ, ನಿಲ್ಬೇಕು. ಅವ್ರು ನಿಲ್ಲಿಕ್ಕೆ ರೆಡಿ ಇಲ್ಲ. ನಾವು ನಮ್ಮ ಸ್ಟ್ಯಾಂಡ್ ಅಲ್ಲಿ ಮಾತ್ರ ದುಡಿಯುವುದು ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಇಲ್ಲ. ಅದನ್ನು ಅದು ನಾವು ಕೆಲವು ಇವರ ಹತ್ರ ಈಗ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ MLA ಅವರ ಹತ್ರ ಎಲ್ಲ ಮಾತಾಡಿದ್ದೇವೆ. ಇದನ್ನು ಸರಿ ಮಾಡಿ ಕೊಡ್ಬೇಕು. ಒಂದು ಎರಡು ಮಾಡಿ ಪರ್ಮಿಟ್, ಇಲ್ಲದ್ರೆ ಪರ್ಮಿಟ್ ತೆಗೆದು ಬಿಡಿ. ಯಾರು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ದುಡಿಲಿ, ಕಾರ್ಕಳ ಹೋಗ್ಬೋದು, ಕುಂದಾಪುರ ಹೋಗ್ಬೋದು, ಎಲ್ಲ ಪರ್ಮಿಟ್ ಬೇಡ, ತೆಗೆದು ಬಿಡ್ಲಿ. ಟೆನ್ಷನ್ ಇಲ್ಲಲ್ಲ ಅವಾಗ. ನಾವೀಗ ಪರ್ಮಿಟ್ ಇದ್ದು ನಮ್ಗೆ ಮಾತಾಡುವ ರೈಟ್ಸ್ ಇದ್ದು ನಾವು ಮಾತಾಡ್ತಿದ್ದೇವೆ. ಯಾಕೆಂದ್ರೆ ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಮ್ಗೆ ಪರ್ಮಿಟ್ ಯಾಕೆ ಕೊಟ್ಟದ್ದು? ಪರ್ಮಿಟ್ಗೆ ವ್ಯಾಲ್ಯೂ ಇಲ್ಲ ಅಂದ್ರೆ ಯಾಕೆ ಕೊಟ್ಟದ್ದು? ಈಗ ನೀವು ಮ್ಯಾಂಗ್ಳೂರಿಗೆ ಹೋಗಿ, ಮ್ಯಾಂಗ್ಳೂರಲ್ಲಿ ಹೇಗೆ ಉಂಟಂದ್ರೆ ಸಿಟಿ ಪರ್ಮಿಟ್ ಕಲರ್ ಬೇರೆ ಬೇರೆ ಕೊಟ್ಟಿದ್ದಾರೆ. ಆ ಮ್ಯಾಂಗ್ಳೂರು ಸಿಟಿಯಲ್ಲಿ ಯಾವುದು ಸಿಟಿ ಪರ್ಮಿಟ್ ಕೊಟ್ಟಿದ್ದಾರೆ ಅವನದ್ದು ಮಾತ್ರ ರಿಕ್ಷಾ ಕಾಣ್ತದೆ ಮ್ಯಾಂಗ್ಳೂರಲ್ಲಿ. ಅವನಿಗೆ ಹೊರಗಿನ ಅವನಿಗೆ ಆ ಗಡಿ ದಾಟಿ ಬರ್ಲಿಕ್ಕಿಲ್ಲ. ಅವನು ಇಲ್ಲಿ ಪ್ಯಾಸೆಂಜರ್ ಡ್ರಾಪ್ ಮಾಡಿ ಇನ್ನೊಂದು ರಿಕ್ಷಾದಲ್ಲಿ ಕಳಿಸ್ಬೇಕು. ಆ ಥರ ಕಾನೂನು ಉಂಟು. ಈಗ ನಾನು ಕಡ್ಪಾಡಿ ಬಿಟ್ಟು ದಾಟಿ ಹೋದ, ಕಾಪು ಹೋದ ಕೂಡಲೇ ನಂದು ಗಾಡಿ ಆಕ್ಸಿಡೆಂಟ್ ಆಯ್ತಂದ್ರೆ ಇನ್ಸೂರೆನ್ಸ್ ಕ್ಲೈಮ್ ನಾವ ಕೇಳ್ತಾನೆ, ನಿಂದು ಪರ್ಮಿಟ್ ಎಲ್ಲಿ ಉಡುಪಿದಲ್ಲ, ಕಾಪುಗೆ ಯಾಕೆ ಬಂದ್ರೆ ಕೇಳ್ತಾನೆ ಅವ. ಅವಾಗ ಯಾರು ಹೊಣೆ? ನಮ್ಗೆ ಯಾರು ಡಿಪಾರ್ಟ್ಮೆಂಟ್ ಕೊಡ್ತಾರಾ ಅಲ್ಲ MLA ಅವರು ಕೊಡ್ತಾರೆ, ಯಾರು ಕೊಡುದಿಲ್ಲ. ನಮ್ಮ ಕೈಯಿಂದಾನೆ. ನಮ್ಗೆ ಏನಿಲ್ಲದ್ರೆ ಏನಾದ್ರೂ ಮಾಡಿ ಇದು ಮಾಡ್ಲೇಬೇಕು, ಇಲ್ಲಾದ್ರೆ ನಮ್ಮನ್ನು ಒಳಗಾಗ್ತಾರೆ. ಹಾಗೆ ಹಾಗೆ ಪರಿಸ್ಥಿತಿ ಉಂಟು. ಅದನ್ನು ಕಾನೂನು ಪ್ರಕಾರ ಮಾಡಿ. ಯಾಕೆ ಇವರೀಗ ನಾವು ಕಾಕಿ ಹಾಕ್ಲಿಲ್ಲ ಅಂದ್ರೆ ನಮ್ಗೆ ಕೇಸ್ ಕೊಡ್ತಾರೆ, ಡ್ರಿಂಕ್ಸ್ ಹಾಕಿ ಗಾಡಿ ಬಿಟ್ರೆ ಫೈನ್ ಆಗ್ತಾರೆ, ಪರ್ಮಿ ಇದು ಹೊಗೆ ಚಕ್ ಎಂತ ಹೊಗೆ ಚಕ್ ಮೀಟರ್ ಸೀಲ್ ಇಂಥದ್ದೆಲ್ಲ ಉಂಟು. ಅದಕ್ಕೆ ಕೇಸ್ ಕೊಡ್ತಾರೆ. ಪರ್ಮಿಟ್ ಇಲ್ಲದೆ ಯಾಕೆ ಕೇಸ್ ಕೊಡುದಿಲ್ಲ ಇವ್ರು ಉಡುಪಿಯಲ್ಲಿ? ನಾವು ಕೇಳುದು ಅಷ್ಟೇ ಪ್ರಶ್ನೆ. ನಿಮ್ಗೆ ಎಷ್ಟು ವರ್ಷದಿಂದ ಸರ್ ಅಂದ್ರೆ ಈ ಸಮಸ್ಯೆ ಬರ್ತಾ ಉಂಟು ನಿಮ್ಗೆ? ಇತ್ತೀಚೆಗೆ ಸಾಧಾರಣ ಒಂದು 4-5 ವರ್ಷದಿಂದ ಈ ಸಮಸ್ಯೆ, 5 ವರ್ಷದಿಂದ ಬರ್ತಾ ಉಂಟು. ನಾವು ಸಂಘಟನೆ ಮಾಡಿ, ಇದು ಸಿಟಿ ಪರ್ಮಿಟ್ ಸಂಘಟನೆ ಮಾಡಿ ಒಂದು 4 ವರ್ಷ ಆಯ್ತು. 4 ವರ್ಷ ನಾವು ಇದು ಮಾಡಿದ ಮೇಲೆ ನಾವು ಅಂದ್ರೆ ಇದಕ್ಕಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಯಾಕಂದ್ರೆ ವಲಯ ಒಂದು ನಾವು ದುಡಿಯಕ್ಕೆ ಹೋರಾಟ ಮಾಡ್ತಾ ಇದ್ದೆ, ಆ ಹೋರಾಟ ಇವರಿಗೆ ಆಗುದಿಲ್ಲ ಬೇರೆ ಯೂನಿಯನ್ ಅವರಿಗೆ. ಅದಕ್ಕಾಗಿ ಇದಕ್ಕೆ ವಿರುದ್ಧವಾಗಿ ಅವರಿದ್ದಾರೆ ನಮಗೆ. ಓಕೆ ಸರ್, ಇದಕ್ಕೂ ಮುಂಚೆ ನೀವೇನಾದರೂ ಪ್ರತಿಭಟನೆ ಏನಾದರೂ ಮಾಡಿದ್ದೀರಾ ನಿಮ್ಮ ಸಂಘಟನೆಯಿಂದ ಸೇರಿಕೊಂಡು? ಪ್ರತಿಭಟನೆ ನಾವು ಪ್ರತಿಭಟನೆ ಮಾಡಲಿಲ್ಲ. ನಾವು ಖಾಲಿ ಪೇಪರ್ನಲ್ಲಿ ಪೇಪರ್ ವರ್ಕ್ ಇಂಥದ್ದೆಲ್ಲ ಮಾಡ್ತಾ ಇರೋದು, ಪ್ರತಿಭಟನೆ ಅಂತ ಮಾಡಲಿಲ್ಲ. ಓಕೆ, ಆದರೂ ಕೂಡ ನಿಮ್ಮ ಸಮಸ್ಯೆ ಹೀಗೆ ಮುಂದುವರಿತಾನೆ ಉಂಟು. ಹೌದು. ಓಕೆ ಸರ್, ಇದ್ರ ಬಗ್ಗೆ ನೀವು ಜನಪ್ರತಿನಿಧಿಗಳಾಗಿರ್ಬೋದು ಅಂದರೆ ಹಿಂದಿನ ಅಧಿಕಾರಿಗಳಾಗಿರ್ಬೋದು ಅವ್ರ ಹತ್ರ ಏನು ಹೇಳಿದ್ರು ಅವರು? ಜನಪ್ರತಿನಿಧಿಗಳದೇ ಒಮ್ಮೆ ಕರೆಸಿ, 4 ಜನವರನ್ನು ಕರೆಸಿ ಇದು ಈ ಸಮಸ್ಯೆ ತಲೆದೋರಿದಾಗ ಇವಾಗ ತಾತ್ಕಾಲಿಕವಾಗಿ ಒಂದು 5 ರಿಕ್ಷಾ ಇಟ್ಟು ಬಾಡಿಗೆ ಮಾಡಿ, ಖಾಲಿ ಇದ್ದಾಗ ಎಲ್ಲ ಸ್ಟ್ಯಾಂಡ್ಗಳಲ್ಲಿ ಒಂದು 5 ರಿಕ್ಷಾ ಇಟ್ಟು ಬಾಡಿಗೆ ಮಾಡಿ ಮತ್ತೆ ಕಾನೂನು ಮತ್ತೆ ಮಾಡ್ಕೊಂಡು ಹೋಗುವ ಅಂತ ಹೇಳಿದ್ರು. ಇವರು ಪಾಲನೆ ಮಾಡ್ತಾರೆ ಅಲ್ಲ, ಅಧಿಕಾರಿ ಹತ್ರ ಹೋಗಿ ಕೇಳಿದಾಗ ಅವರೇನು ಹೇಳ್ತಾರೆ, ನೀವು ರಿಕ್ಷಾದವರದ್ದು ಯೂನಿಯನ್ ಎಲ್ಲ ಒಟ್ಟಾಗಿ ನೀವು ಇದನ್ನು ಮಾಡ್ಕೊಳ್ಬೇಕು, ನಾವು ನಾಳೆ ಎಲ್ಲ ಯೂನಿಯನ್ ಒಟ್ಟಾಗಿ ನಮ್ಗೆ ಮೀಟರ್ ಬೇಡ ಹೇಳ್ತೇವೆ, ಇವ್ರು ಮಾಡಿ ಕೊಡ್ತಾರಾ? ಪರ್ಮಿಟ್ ಬೇಡ ಹೇಳ್ತೇವೆ, ನಾವು ಕಾಕಿ ಹಾಕುದಿಲ್ಲ ಹೇಳ್ತೇವೆ, ಅದು ಮಾಡಿ ಕೊಡ್ತಾರೆ? ಹಾ, ಇದೆ ಕಾನೂನು ಉಂಟು, ಅದು ಮಾಡಿ ಕೊಡ್ಲಿ. ಎಂತ ಕಾನೂನು ಉಂಟು ಅದು ಮಾಡಿ ಕೊಡ್ಲಿ, ಇಲ್ಲದ್ರೆ ಪರ್ಮಿಟ್ ತೆಗೀಲಿ. ನಾವು ಅಷ್ಟೇ ಹೇಳುದು. ಹೌದಲ್ವ, ಈಗ ನಾಳೆ ನಮ್ಗೆ ಮೀಟ್ರಿಂದ ಪೂರೈಸುದಿಲ್ಲ, ಮೀಟರ್ ಹಾಕಿ ನಮ್ಗೆ ಬಾಡಿಗೆ ಪೂರೈಸುದಿಲ್ಲ, ಮೀಟರ್ ಬೇಡ ಸರ್ ಹೇಳ್ತೇವೆ ನಮ್ಮ ಸಂಘಟನೆ ಒಟ್ಟಾಗಿ. ಇವರ ತೆಗಿಲಿಕ್ಕೆ ರೆಡಿ ಇದ್ದಾರಾ? ಇಲ್ಲಲ್ಲ. ಹಾಗೆ ಕಾನೂನು ಪ್ರಕಾರ ಹಲೋ ಹಲೋ ನಮಸ್ತೆ. ಓಕೆ ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಸುರತ್ಕಲ್ಲಿಂದ. ಓಕೆ ಸರ್, ಹೇಳಿ. ಈಗ ಎಲೆಕ್ಟ್ರಿಕಲ್ ರಿಕ್ಷಾ
ಒಂದು ಲೆಕ್ಕದಲ್ಲಿ ಈಗ ವಾತಾವರಣದಲ್ಲಿ ಕಲುಷದಾಗದು ಎಮಿಷನ್ ಟೆಸ್ಟ್ ಅದೆಲ್ಲ ಇಲ್ಲ, ಮತ್ತೆ ಅದು ಸೌಂಡ್ ಇಲ್ಲ, ಒಳ್ಳೇದಲ್ಲ. ಯಾರು ಹಾಕುದಾದ್ರೆ ಅದು ಪರವಾನಗಿ ಇಲ್ಲ ಅಂತ ಹೇಳಿ, ಅದು ಯಾಕೆ ಪರವಾನಗಿ ಇಲ್ಲ ಅಂತ ಕೊಟ್ಟಿದ್ರೆ ಎಲ್ರೂ ಮಾಡ್ಲಿ ಅಂತ ಹೇಳಿ. ಇದು ಕ್ರಮೇಣ ಈಗ ಇಂಧನ ಬೆಲೆ ಜಾಸ್ತಿ ಆಯ್ತು, ಡೀಸೆಲ್ ಬೆಲೆ ಜಾಸ್ತಿ ಆಯ್ತು, ಇದಕ್ಕೆ ಯಾರು ಹೊಣೆ? ಈಗ ಅದು ಕಡಿಮೆ ಮಾಡಿದ್ರೆ, ಅದು ಜಾಸ್ತಿ ಆದ್ರೆ, ಎಲೆಕ್ಟ್ರಿಕಲ್ ಜಾಸ್ತಿ ಆದ್ರೆ ಅದು ಆಟೋಮೆಟಿಕ್ ಆಗಿ ಇಂಧನ ಬೆಲೆ ಎಲ್ಲ ಕಡಿಮೆ ಆಗ್ತದೆ. ಈಗ ಇದ್ದ ರಿಕ್ಷಾವನ್ನ ಬೇರೆ ಈಗ ಬೇರೆ ಅವರ್ತ ಆಗ್ತಾರೆ ಇಲ್ಲ ಎಲ್ಲ. ನಮ್ಮ ಲೆಕ್ಕದಲ್ಲಿ ಅದು ಒಳ್ಳೇದಂತ ಕಾಣ್ತದೆ. ಯಾಕೆಂದ್ರೆ ಇನ್ನು ಎಲ್ಲ ಹೆಚ್ಚೆಚ್ಚು ಜನರು ಅದನ್ನು ಬಳಸಿದ್ರೆ ಇಂಧನ ಕಡಿಮೆ ಆಗ್ತದೆ ಎಲ್ಲದಕ್ಕೆ. ಇದು ಅಂತಲ್ಲ, ಈಗ ಎಲೆಕ್ಟ್ರಿಕಲ್ ಸ್ಕೂಟರ್ ಬರ್ತದೆ ಅದಕ್ಕೆ ಬರವಣಿಗೆ ಎಲ್ಲದಕ್ಕೆ ಒಳ್ಳೇದು. ಈಗ ಎಲ್ಲ ಎಲೆಕ್ಟ್ರಿಕಲ್ ಎಣ್ಣೆ ಬರ್ತದೆ ನೋಡಿ, ಎಲ್ಲದೂ ಒಳ್ಳೇದಂತ ಹೇಳ್ತಾರೆ. ಹಲೋ, ಓಕೆ, ನೀವು ಒಳ್ಳೇದಂತ ಹೇಳ್ತಿದ್ದೀರಾ ನೀವು ಎಲೆಕ್ಟ್ರಿಕಲ್ ಒಳ್ಳೇದು? ಯಾಕಂದ್ರೆ ಇನ್ನು ಫ್ಯೂಚರ್ ಅಲ್ಲಿ ಈಗಲ್ಲ, ಇನ್ನು ಫ್ಯೂಚರ್ ಅಲ್ಲಿ ಎಲ್ಲ ಎಲೆಕ್ಟ್ರಿಕಲ್ ಬಂದ್ರೆ ಸಾಧಾರಣ ಮಟ್ಟಿಗೆ ದುಬೈ ದುಬೈನ ಕುವೈಟನ್ನ ಅವಲಂಬಿಸಿದ್ರೆ ಯಾಕೆ ಅವಲಂಬಿಸ್ಬೇಕು ನಾವು? ಮಾಮೂಲಿ ಇಂಧನ ಎಲ್ಲದಕ್ಕೆ ಆದ್ರೆ ಕಡಿಮೆ ಆಗ್ತದೆ ಆಟೋಮೆಟಿಕ್ ಆಗಿ. ನನ್ನ ಅಭಿಪ್ರಾಯ ಹಾಗೆ, ಒಳ್ಳೇದಂತ ಹೇಳಿ ನನ್ನ ಅಭಿಪ್ರಾಯ. ಯಾಕಂದ್ರೆ ಇವತ್ತು ತಕೊಳ್ಳಿ ಅಲ್ಲ, ತಕೊಳ್ಳಿ ಇನ್ನೊಂದು ತಕೊಳ್ಳಿ ರಿಕ್ಷಾ ಒಂದೊಂದಲ್ಲ ಇನ್ನೊಂದು ತಕೊಳ್ಳಿ. ಅವ್ರಿಗೆ ಒಂದೊಂದಾದ್ರೆ ಒಂದ್ರಲ್ಲಿ ಇದು ಇದಾದ್ರೆ ಇನ್ನೊಂದು ಆಗ್ತದಲ್ಲ, ಅವ್ರಿಗೆ ಅಡ್ಮಿಟ್ ಇಲ್ಲಲ್ಲ. ಧನ್ಯವಾದಗಳು ಸರ್. ಈಗ ಕಾಲ್ ಮಾಡಿದವ್ರು ಹೇಳಿದ್ರು, ಕೇಳಿಸ್ಕೊಂಡ್ರು ಸರ್. ಅಲ್ಲ, ಅದೇ ನೆಕ್ಸ್ಟ್ ಈಗ ಕರೆಂಟ್ ಬಿಲ್, ನೆಕ್ಸ್ಟ್ ಕರೆಂಟ್ ಬಿಲ್ ಜಾಸ್ತಿ ಮಾಡಿದಾಗ ಇನ್ನೊಂದು ಬೇರೆ ಟೈಪ್ ಇದು ಬರ್ತದೆ, ಅದು ಸರ್ ರಿಕ್ಷಾ ಕೊಟ್ಟು ನಾವು ಬೇರೆ ಟೈಪ್ ಇದು ರಿಕ್ಷಾ ತಗೊಳ್ಬೇಕಾ? ಇಂಥದ್ದು ಮಾಡ್ತಾ ಇರ್ಬೇಕು ನಾವು. ಹಾಗಾದ್ರೆ ಈಗ ಪೆಟ್ರೋಲ್ ಹೋಯ್ತು, ಪೆಟ್ರೋಲ್ ಗಾಡಿಗೆ ಉಜ್ಜಿರಿಗೆ ಹಾಕಿದ್ದೇವೆ, ಗ್ಯಾಸ್ ಬಂತು, ಗ್ಯಾಸ್ ನಂತರ ಈಗ ಎಲ್ ಪಿ ಜಿ ಉಂಟು, ನೆಕ್ಸ್ಟ್ ಸಿ ಎನ್ ಜಿ ಬರ್ತದಂತೆ. ನಾವು ಇದು ಮಾರಿ ಸಿ ಎನ್ ಜಿ ತಗೊಳ್ತೇವೆ, ನೆಕ್ಸ್ಟ್ ಕರೆಂಟ್ ಇದು ಬಂತು, ಹೀಗೆ ಮಾಡ್ತಾ ಇರುದಾ? ಕರೆಂಟ್ ಬಿಲ್ ಜಾಸ್ತಿ ಆದ ಆಗ್ತದೆ, ನೆಕ್ಸ್ಟ್ ಆಗ್ತದೆ ಕರೆಂಟ್ ಬಿಲ್ ಜಾಸ್ತಿ ಆಗ್ತದೆ, ಅವಾಗ ಅದೇ ರೇಟ್ ಗೆ ಬರ್ತದೆ. ಅದು ಅಂತದೇ ಮಾಡ್ತಾ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ, ಚೇಂಜ್ ಆಗ್ತಾ ಇರ್ತದೆ. ಈಗ ನಮ್ಮ ಇದ್ರಲ್ಲಿ ಏನುಂಟು, ನಮ್ಮ ರಿಕ್ಷಾದಲ್ಲಿ ಏನುಂಟು, ಅದನ್ನ ನಾವು ಸರಿಪಡಿಸ್ಕೊಂಡು ಅದರಲ್ಲಿ ದುಡಿಯುವಂತದ್ದು ನಮ್ದೊಂದು ಇದು. ಅಂದ್ರೆ ಈಗ ರಿಕ್ಷಾ ಚೇಂಜ್ ಮಾಡ್ಲಿಕ್ಕೆ ಅಮೌಂಟ್ ಆಗ್ಬೇಕು, ಅದೇ ಲೋನ್ ಮಾಡಿ ಅದು ಲೋನ್ ಬಡ್ಡಿ ಕಟ್ಕೊಂಡು ಅದೆಲ್ಲ ಆಗುವುದಾ? ಈಗ ಹೆಂಡತಿ ಮಕ್ಕಳನ್ನೇ ಸಾಕುದು ಕೊರೋನಾ ಇದ್ರಲ್ಲಿ ತುಂಬಾ ಕಷ್ಟ ಆಗಿದೆ. ಮತ್ತೆ ಚಾಲಕರನ್ನು ಕೇಳುವರೇ ಇಲ್ಲ. ಅಲ್ಲ, ಅವ್ರು ಹೇಳ್ತಾರೆ ಅವ್ರ ಹತ್ರ ದುಡ್ಡು ಇರ್ಬೋದು, ಅವರು ಚೇಂಜ್ ಮಾಡ್ತಾರೆ, ಎಲೆಕ್ಟ್ರಿಕ್ ಮಾಡ್ತಾರೆ, ನೆಕ್ಸ್ಟ್ ಬೇರೆ ರಿಕ್ಷಾ ಬಂದ್ರೆ ಬೇರೆ ಹಾಕ್ಬೋದು, ಅಂತದ್ದು ಎಲ್ಲರ ಹತ್ರ ಆಗುದಿಲ್ಲ. ಓಕೆ ಸರ್, ಒಬ್ರು ಕಾಲರ್ ಇದ್ದಾರೆ, ಅವ್ರ ಜೊತೆ ಮಾತಾಡುವ. ಹಲೋ, ನಮಸ್ತೆ. ಹಲೋ, ಹಲೋ, ನಮಸ್ತೆ. ನಮಸ್ತೆ ಸರ್, ತಮ್ಮ ಹೆಸರು ಹೇಳಿ. ಗಿರೀಶ್ ಅಂತ ಹೇಳಿ. ಓಕೆ ಹೇಳಿ. ಇದು ನಮ್ದು ಈಗ ಇದು ಸಿಟಿಯಲ್ಲಿ ರಿಕ್ಷಾ ಎದುರಲ್ಲಿ ಒಂದಿಟ್ಟು ಮತ್ತೆ ಎಲ್ಲ ಹಿಂದುಗಡೆಯಿಂದ ಹೋಗ್ಲಿಕ್ಕೆ ಬಿಡದೆ ಅವರು ಗಾಡಿ ತೆಗಿಯದೆ ಹಾಗೆ ಮಾಡ್ತಾರಲ್ಲ, ಅದಕ್ಕೆ ಎಂತ ಮಾಡುದು ಮೇಡಮ್? ಅದಕ್ಕೆ ಸರ್ ಒಂದು ಪರಿಹಾರ ಕಾಣ್ಲೇಬೇಕಲ್ಲ, ಒಂದು ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಅಂತ ಇರ್ತದೆ. ಸ್ವಲ್ಪ ತಡವಾದ್ರು ಕೂಡ ಸರ್ ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಇರುತ್ತೆ. ಹಲೋ, ಉಡುಪಿಯಿಂದಾನೇ ಕಾಲ್ ಮಾಡಿದ್ರು ಆಗಿರ್ಬೋದು. ಓಕೆ ಸರ್, ಮತ್ತೊಮ್ಮೆ ಕಾಲ್ಗೆ ಟ್ರೈ ಮಾಡಿ, ಏನು ಮತ್ತೆ ಏನೋ ಪ್ರಶ್ನೆಯನ್ನ ಕೇಳಲಿಕ್ಕೆ ಹೋದ್ರು. ಹಾಗೆ ಸರ್, ಈಗ ಒಂದು ಲಾಕ್ಡೌನ್ ಬಗ್ಗೆ ಮಾತಾಡೋದಾದ್ರೆ ಸರ್, ಆವಾಗ ನಿಮ್ಮ ಒಂದು ಸಿಚುವೇಶನ್ ಹೇಗಿತ್ತು ಸರ್? ಅಂದ್ರೆ ಬಾಡಿಗೆ ಇರ್ತಿರ್ಲಿಲ್ಲ ಲಾಕ್ಡೌನ್ ಅಲ್ಲಿ, ತುಂಬಾ ಸಿಚುವೇಶನ್ ಅಂದ್ರೆ ಹೇಳಲಿಕ್ಕೆ ಕಷ್ಟ. ಈ ಅಂದ್ರೆ ಈ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ನಲ್ಲಿ ಈ ಚಾಲನೆಯವರು ಬಿದ್ದ ಅದರಲ್ಲಿ ಇನ್ಸೂರೆನ್ಸ್ ಅದು ಇದು ಯಾವುದು ಬರೋದಿಲ್ಲ. ಇವತ್ತು ದುಡ್ದು ಮನೆಗೆ ಎಷ್ಟು ಕೊಂಡೋಗ್ತಾನೆ ಅಷ್ಟು ಮಾತ್ರ ಅವನಿಗೆ ಬರೋದು. ಬಾಡಿಗೆ ಇದ್ರೆ, ಒಳ್ಳೆ ಬಾಡಿಗೆ ಇದ್ರೆ ಸ್ವಲ್ಪ ದುಡ್ಡು ಉಳಿತಾಯಕ್ಕೆ ಸಿಗ್ತದೆ, ಇಲ್ಲದಿದ್ರೆ ಈಗ ನಿಜವಾಗಿ ಡ್ರೈವರ್ನವರು ಸಾಲ ಸೋಲ ಮಾಡಿಯೇ ಬರ್ತಾ ಇದ್ದಾರೆ, ಯಾಕಂದ್ರೆ ಅವರಿಗೆ ಸೇವಿಂಗ್ಸ್ ಅಂತ ಯಾವುದು ಇರುದಿಲ್ಲ. ಅದೇ ಒಟ್ಟು ಮಾಡಿ ಇಡುವವರು ನಮ್ಮ ರಿಕ್ಷಾದಲ್ಲಿ ಇರುವುದಂದ್ರೆ ಒಂದು 10% ಜನ ಸಿಗ್ಬಹುದು ಅಷ್ಟೇ, ಮತ್ತೆ ಎಲ್ಲರೂ ಡೈಲಿ ದುಡ್ದೇ ಹೋಗುವಂತವರು. ಹೆಚ್ಚಿನವರು. ಹಾಗೆ ಸರ್, ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಹಲೋ, ಹಲೋ, ನಮಸ್ತೆ ಸರ್, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಹೆಸರು ರಾಜೇಶ್. ಓಕೆ ಸರ್ ಹೇಳಿ. ಈ ಮುನ್ಸಿಪಾಲಿಟಿ, ಹಲೋ, ಹಲೋ, ಕೇಳ್ತಾ ಇದೆ ಸರ್ ಹೇಳಿ. ಮುನ್ಸಿಪಾಲಿಟಿ ಜಾಗದಲ್ಲಿ ನಗರ ಪರವಾಗಿ ಗಾಡಿ ನಿಲ್ಲಿಕ್ಕೆ ಅವಕಾಶ ಹೊರತು ಹೊರಗಿನಿಂದ ಬಂದು ಇಲ್ಲಿ ಕಟ್ಟೆ ನಗರ ಪರವಾನಗಿ ಇದ್ರೆ ನಗರ ಪರವಾನಗಿ
ಅದು ಮಾತ್ರ ನಿಲ್ಲಿಸಲಿಕ್ಕೆ ಇದು ಹೊರಪಟ್ಟಿಗೆಲ್ಲ ಬಂದ ಮಾಡ್ತಾ ಇದ್ದೆ. ಈ ನಗರ ಗಾಡಿ ಸ್ಟ್ಯಾಂಡ್ ಪೋಸ್ಟ್ ಕೂಡ್ಲಿ ಅದನ್ನು ತೆಗೆದುಕೊಳ್ತಾರೆ. ಮುಂಚಿನ ಜಾಗದಲ್ಲಿ ಅಡಿಗೆ ಮಾಡಬೇಕು ಸಾಧಾರಣ. ಈಗ ಹೇಳಿ ಸರ್, ನಿಮ್ಮ ವಾಯ್ಸ್ ಬ್ರೇಕ್ ಆಗ್ತಾ ಉಂಟು, ನೆಟ್ವರ್ಕ್ ಇರೋ ಪ್ಲೇಸ್ ಅಲ್ಲಿ ಬಂದು ಮಾತಾಡಿ. ಈಗ ಹೇಳಿ ಸರ್. ಹಲೋ ಹಲೋ, ಹೇಳಿ ಸರ್, ಕೇಳಿಸ್ತಾ ಇದೆ ಹೇಳಿ. ಅದೇ ಮುನ್ಸಿಪಾಲಿಟಿ ಜಾಗದಲ್ಲಿ ಈಗ ಉಡುಪಿಯಿಂದ 10 ಕಿಲೋಮೀಟರ್ ದೂರದ ಗಾಡಿಗಳೆಲ್ಲ ಬಂದು ದುಡಿತಾ ಇದ್ದಾರೆ. ಈಗ ಅವರಿಗೆ ಹೊರ ಪರ್ಮಿಟ್ ಇರುವುದು. ಈಗ ನಗರ ಪರವಾನಿಗೆ ಗಾಡಿ ಇದ್ದವರಿಗೆ ಸ್ಟ್ಯಾಂಡ್ ಇಲ್ಲದೆ ಸುತ್ತಾಕಿ ತಿರ್ಗಾಡಬೇಕಾದ ಪರಿಸ್ಥಿತಿ ಬಂದಿದೆ. ಬಾಡಿಗೆ ಪರ್ಮಿಟ್, ಒಳ ಪರ್ಮಿಟ್ ಇಲ್ಲದವರು ಬಾಡಿಗೆ ಮಾಡ್ಕೊಂಡು ಹೋಗ್ತಾರೆ, ಒಳ ಪರ್ಮಿಟ್ ಇದ್ದವರಿಗೆ ಬಾಡಿಗೆನೇ ಇಲ್ಲ. ನಾವು ಯಾವ ರೀತಿ ಜೀವನ ತೆಗಿಬೇಕು? ಅಲ್ಲದೆ ನೋಡಿ, ಈ LIC ನವರು, ಬ್ಯಾಂಕ್ ಅಲ್ಲಿ ಗೌರ್ಮೆಂಟ್ ಜಾಬಿನವರು ಎಲ್ಲರೂ ರಿಕ್ಷಾ ಹಾಕಿದ್ದಾರೆ. ಎಲ್ಲರೂ ರಿಕ್ಷಾ, ಆಟೋ ರಿಕ್ಷಾದಲ್ಲಿ ದುಡ್ದು 300-400 ತಗೊಂಡು ಹೋಗ್ಬೇಕಾದ್ರೆ ಕಷ್ಟ. ಅವರಿಗೂ ಜೀವನ ಸಾಗಿಸುವುದು ಹೇಗೆ? ಇವರು ಜಾಬ್ ಅಲ್ಲಿ ಇದ್ದವರು ಈ ರೀತಿ ಆಟೋ ರಿಕ್ಷಾ ದುಡಿದಾದ್ರೆ ಅವರಿಗೆ ಸಂಬಳ ಏನಿಲ್ವಾ? ಸರ್, ಇನ್ನು ಈ ನಗರಸಭಾ ವ್ಯಾಪ್ತಿಯಲ್ಲಿ ಅಂದ್ರೆ ವ್ಯಾಪ್ತಿಯೊಳಗೆ ಒಳಪಡುವಂತಹ ಒಂದು ಆಟೋ ಸ್ಟ್ಯಾಂಡ್ಗಳ ಬಗ್ಗೆ ಮಾತಾಡುವುದಾದ್ರೆ ಒಟ್ಟು ಎಷ್ಟು ಆಟೋ ಸ್ಟ್ಯಾಂಡ್ಗಳಿದೆ ಸರ್? ಒಂದು ಉಡುಪಿಯಲ್ಲಿ ಒಂದು 7 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಂದು 45 ಸ್ಟ್ಯಾಂಡ್ ಇರಬಹುದು. ಒಂದೊಂದು ಸ್ಟ್ಯಾಂಡ್ ಈಗ ಅಂದ್ರೆ ದೊಡ್ಡ ದೊಡ್ಡ ಆಟೋ ಸ್ಟ್ಯಾಂಡ್ ಗಳಲ್ಲಿ ತುಂಬಾ ಜನ ಇರ್ತಾರೆ, ಚಿಕ್ಕ ಚಿಕ್ಕ ಆಟೋ ಸ್ಟ್ಯಾಂಡ್ ಗಳಲ್ಲಿ ಸ್ವಲ್ಪ ಜನ, ಒಳ್ಳೆ ಬಾಡಿಗೆ ಆಗುವಲ್ಲಿ ಸ್ವಲ್ಪ ಜಾಸ್ತಿ ಜನ ಇರ್ತಾರೆ, ಚಿಕ್ಕ ಚಿಕ್ಕ ಸ್ಟ್ಯಾಂಡ್ ಅಲ್ಲಿ ಕಮ್ಮಿ ಮೆಂಬರ್ ಇರ್ತಾರೆ ಆ ತರ. ಓಕೆ ಸರ್, ನಿಮ್ಗೆ ಸರ್ ಅಂದ್ರೆ ಒಂದು ನಿಮ್ಗೆ ದಿನ ಬಾಡಿಗೆ ಮಾಡ್ತಿರಲ್ಲ, ನಿಮ್ಗೆ ಸಾಕಾಗ್ತದೆ, ನಿಮ್ಮ ಖರ್ಚಿಗೆ ಸಾಕಾಗ್ತದ ಅಂತ? ನಮ್ಮ ಖರ್ಚಿಗೆ ಅಂದ್ರೆ ಅವರವರು ಶ್ರಮ ಮಾಡುವಾಗ ಉಂಟು, ಯಾಕಂದ್ರೆ ಕೆಲವರು ಬೇಗ ಬರ್ತಾರೆ, ಬೆಳಿಗ್ಗೆ ಬೇಗ ಬಂದು ಸಂಜೆವರೆಗೆ ದುಡಿತಾರೆ, ಕಷ್ಟಪಟ್ಟು ದುಡಿದು ಕೆಲವೊಂದು ದಿನ ಬೆಳಿಗ್ಗೆ ಬಂದ ಯೋಗ ಒಳ್ಳೆದಿದ್ರೆ ಒಳ್ಳೆ ಬಾಡಿಗೆ ಆಗುದು, ಮತ್ತೆ ಇಲ್ಲದ್ರೆ ಇಲ್ಲ. ಪಾಪ, ಒಂದು 30 ರೂಪಾಯಿ ಬಾಡಿಗೆಗೆ 1 ಗಂಟೆ ನಿಲ್ಲುದು ಉಂಟು, ಅದು ಹೇಳಲಿಕ್ಕೆ ಆಗುದಿಲ್ಲ. ಒಳ್ಳೆ ಸ್ಟ್ಯಾಂಡ್ಗಳಲ್ಲಿ ಅವರಿಗೆ ಗಾಡಿ ಮೇಲಿಂದ ಮೇಲೆ ಹೇಳ್ತಾ ಇರ್ತದೆ, ಒಳ್ಳೆ ಬಾಡಿಗೆ ಆಗ್ತದೆ, 1-1.5 ಸಾವಿರ ರೂಪಾಯಿ ದುಡಿಯುವುದು ಕೂಡ ಉಂಟು. ಸೀಸನ್ ಅಲ್ಲಿ ಹೆಚ್ಚು ಕಡಿಮೆ ಎಲ್ಲರೂ ದುಡಿತಾರೆ, ಮದುವೆ ಅದಿದ ಸಮಾರಂಭಗಳೆಲ್ಲ ಇರ್ತದಲ್ಲ. ಇವಾಗ ಸರ್ ಜನರೇ ಕಡಿಮೆ ಅಲ್ಲ, ಇಲ್ಲಿ ಹೋಗೋರು ಹೊರಗಡೆ ಹೋಗುವುದು ಇಲ್ಲ, ಈಗ ಮತ್ತು ಕಷ್ಟ ಅಲ್ವಾ? ನಿಮಗೆ 300-300 ರೂಪಾಯಿ ಆಗುದೇ ಕಷ್ಟ ಆಗ್ತದೆ, ಖರ್ಚಿಗೆ ಆಗುದಿಲ್ಲ, ಮನೆ ಕೊಡ್ಬೇಕು, ನಿಮ್ಮ ಕಷ್ಟಗಳ ಎಲ್ರಿಗೂ ಅಂದ್ರೆ ಮನುಷ್ಯರ ಅಂದ್ರ ಮೇಲೆ ಎಲ್ರಿಗೂ ಸಹ ಕಷ್ಟ ಇದ್ದೇ ಇರ್ತದೆ. ಅದೇ ಕಷ್ಟ ಬಂದಾಗನೇ ಇಂಥದಕ್ಕೆ ಮುಂದೆ ಹೋಗುದು, ಯಾಕೆಂದ್ರೆ ಸ್ವಲ್ಪ ಸರಿ ಆದ್ರೆ ಒಳ್ಳೇದಿತ್ತು, ನಮ್ಗೆ ಸ್ವಲ್ಪ ಬಾಡಿಗೆ ಜಾಸ್ತಿ ಆಗ್ತದೆ ಆ ತರ ಭಾವನೆ. ಕೆಲವರು ಬಾಡಿಗೆ ಮನೆಯಲ್ಲಿ ಇರ್ತಾರೆ, ಆ ಬಾಡಿಗೆ ಕಟ್ಟಬೇಕು, ಲೋನ್ ಕಟ್ಟಬೇಕು, ಎಲ್ಲರಿಗೆ ರಿಕ್ಷಾದವರಿಗೆ ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆ. ಹಾಗೆ ಒಬ್ರು ಕಾಲರ್ ಇದ್ದಾರೆ, ಅವ್ರ ಜೊತೆ ಮಾತಾಡುವ. ಹಲೋ ಹಲೋ, ನಮಸ್ತೆ. ನಮಸ್ತೆ ಮೇಡಮ್, ಹೇಳಿ. ನಾವು ಉಡುಪಿ ರಿಕ್ಷಾದವರು, ಸಿಟಿ ಪರವಾನಿಗೆ ಇದ್ದವರು. ಓಕೆ ಹೇಳಿ. ನಾವು 20 ವರ್ಷದಿಂದ ದುಡಿತಾ ಇದ್ದೇವೆ, 20 ವರ್ಷದಿಂದ ಏನು ಸಮಸ್ಯೆ ಬಂದಿರಲಿಲ್ಲ. ಈಗ ಒಂದು 5 ವರ್ಷದಿಂದ ಗಲಾಟೆ ಹೀಗೆ ಆಯ್ತು, ನಿಲ್ಬಾರ್ದು ಸ್ಟ್ಯಾಂಡಲ್ ಎಲ್ಲ ನಿಲ್ಬಾರ್ದು, ಹೊರಗೆ ಪರ್ಮಿಟ್ ಇದ್ದವ್ರು ನಿಲ್ಬಾರ್ದು, ಕೆಳ ಒಳಗಡೆ ಪರ್ಮಿಟ್ ಇದ್ದವರಿಗೆ ಇಲ್ಲಿ ಅವಕಾಶ ಕೊಡ್ತಾ ಇಲ್ಲ. ಹಾಗಾಗಿ ಈಗ ಒಂದು 5 ವರ್ಷದಿಂದ ಒಂದ್ಸರಿ ಎಲ್ಲ ಗಲಾಟೆ ಆಗಿ ರಘುಪತಿ ಭಟ್ರು ಅವರು ನಿಂತು 5 ಗಾಡಿ ಎಲ್ಲಾ ಸ್ಟ್ಯಾಂಡ್ ಅಲ್ಲಿ 5 ಗಾಡಿ ನಿಲ್ಲುವ ಹಾಗೆ ಮಾಡಿದ್ದಾರೆ. ಈಗ ನಾ 5 ವರ್ಷ ಆಯ್ತು, ಈಗ ಅವರು ಸ್ಟ್ಯಾಂಡರ್ ಸೈಡ್ನವರು ಒಂದು ಲೀಡರ್ಶಿಪ್ ಮಾಡ್ಕೊಂಡು ಗುಂಡಾಗಿರಿ ಮಾಡ್ಕೊಂಡು ಹೊರಗಡೆ ಗಾಡಿ ಬಂದು ಅವ್ರನ್ನ ನಿಲ್ಲಕ್ ಕೊಡುದಿಲ್ಲ, ಮಧ್ಯದಲ್ಲಿ ಗ್ಯಾಪ್ ಇಟ್ಟು ಮಾಡ್ತಾ ಇದಾರೆ. ಬಿಗ್ ಬಜಾರ್ ಆಗ್ಬೋದು, ನಮ್ಮ ಸಿಟಿ ತರ ಸ್ಟ್ಯಾಂಡ್ ಆಗ್ಬೋದು, ಸರ್ವಿಸ್ ಸ್ಟ್ಯಾಂಡ್ ಆಗ್ಬೋದು, ಎಲ್ಲಾ ಕಡೆ ಎಲ್ಲ ಗ್ಯಾಪ್ ಇಟ್ಟು ಬಿಡುತ್ತಿದ್ದಾರೆ, ಮತ್ತೆ ಗುಂಡಾಗಿರಿ ಮಾಡ್ತಿದ್ದಾರೆ. ಹೊರಗಡೆ ಅವರು ಬಂದು ಅಲ್ಲಿ ನಮ್ಮ ಸರ್ವಿಸ್ ಸ್ಟೇಷನ್ ಮತ್ತೆ ಬೋರ್ಡ್ ಹೈಸ್ಕೂಲ್ ಹತ್ರ ರಿಕ್ಷಾ ನಿಲ್ಲಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಕೇಳ್ತಾ ಇದ್ದಾರೆ ಮಧ್ಯದಲ್ಲಿ ಗ್ಯಾಪ್ ಇಟ್ಕೊಂಡು ಇವರು ಗುಂಡಾಗಿ ಇದು ಮಾಡ್ತಿದ್ದಾರೆ. ಇದಕ್ಕೊಂದು ಸೊಲ್ಯೂಷನ್ ಕೊಡ್ಬೇಕು. ನಮ್ಮ ಸಿಟಿ ಉಡುಪಿ ಸಿಟಿ ಒಳಗೆ ಈ ತರ ಬರ್ಬಾರ್ದು. ಎಲ್ಲರೂ ಒಟ್ಟಿಗಾಗಿ ದುಡಿಯುದಲ್ವಾ ರಿಕ್ಷದಲ್ಲಿ? ಹೌದು ಹೌದು. ಇವರು ಗುಂಡಾಗಿರಿ ಇವರು ಮಾಡ್ಕೊಂಡು ಗುಂಡಾಗಿರಿ ಮಾಡಿದ್ರೆ ಏನರ್ಥ ಮೇಡಮ್? ಹೌದು ಸರ್. ಯಾವ ರೀತಿ ನೀವು ಸೊಲ್ಯೂಷನ್ ಕೊಡ್ಬೇಕು? ನೀವು ಮಾಧ್ಯಮದವರು, ನೀವು ಮಾಧ್ಯಮದವರು ಇದನ್ನ ಹೈಲೈಟ್ ಮಾಡಿದ್ರೆ ಇನ್ನು ಮುಂದೆ ಆದ್ರೂ ತನ್ನ ಅವರು ಎಲ್ಲರೂ ಗೊತ್ತಾಗುವ ರೀತಿಯಲ್ಲಿ ಖಂಡಿತ ಸರ್. ನಿಮ್ಮ ಸಮಸ್ಯೆಗೆ ನಾವು ಪರಿಹಾರ ಹುಡುಕುವಲ್ಲಿ ಆದಷ್ಟು ನಾವು ಶ್ರಮವನ್ನ ಪಡ್ತೇವೆ ಸರ್, ಮಾಧ್ಯಮದವರಾಗಿ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ಓಕೆ, ಇವ್ರು ಕೂಡ ಹೇಳಿದ್ರು ಸರ್, ಇವ್ರ ಮಾತಿಗೆ ನೀವ್ ಏನ್ ಹೇಳ್ತೀರಾ? ಎಲ್ರು ಕೂಡ ನಿಮ್ಮ ಸಮಸ್ಯೆ ನೀವ್ ಏನ್ ಹೇಳಿದ್ರೆ ಅದನ್ನೇ ಹೇಳಿದ್ರೆ ಅದನ್ನೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅದು ನಡೀತಾ ಉಂಟು, ಹಾಗಾಗಿ ಅವರೊಂದೇ ಸತ್ಯವನ್ನ ಹೆಚ್ಚಿನವರು ಹೇಳ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ನೋಡ್ತಾರೆ. ಸ್ವಲ್ಪ ಸಂಬಂಧಪಟ್ಟ ಇಲಾಖೆ ಕೂಡ ಅದರ ಬಗ್ಗೆ ಗಮನ ಹರಿಸಿದ್ರೆ ಸ್ವಲ್ಪ ಪ್ರಾಬ್ಲಮ್ ಸ್ವಲ್ಪ ಕ್ಲಿಯರ್ ಆಗ್ತದೆ, ಕ್ಲಿಯರ್ ಆಗುತ್ತೆ ಅಂತ ಹೇಳಿ. ಮತ್ತೊಬ್ರು ಕಾಲರ್ ಇದ್ದಾರೆ ಸರ್, ಅವ್ರ ಜೊತೆ ಮಾತಾಡೋಣ. ಹಲೋ ಹಲೋ, ನಮಸ್ತೆ. ಹಲೋ ನಮಸ್ತೆ. ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಅವಿನಾಶ್ ಅಂತ. ಓಕೆ ಸರ್, ಹೇಳಿ. ನಾವು 10 ವರ್ಷದಿಂದ ರಿಕ್ಷಾ ಬಿಡ್ತಿದ್ದೇವೆ. ಅಂದ್ರೆ ನಮ್ದು ಪರವಾನಗಿ ಇದ್ರೆ ಸರ್ ಸ್ಟ್ಯಾಂಡ್ ಅಲ್ಲೆಲ್ಲ ದುಡಿಲಿಕ್ಕೆ ಬಿಡುದಿಲ್ಲ, ಅಲ್ಲೇ ಮಾಡ್ಲಿಕ್ಕೆ ಬರ್ತಾರೆ. ಹಾಗಾಗಿ ನಮ್ಮೊಂದು ಸಮಸ್ಯೆ ಹೇಳ್ಬೇಕಂತ ಕರೆ ಮಾಡಿದ್ದು. ಒಳ್ಳೆ ಕಾರ್ಯಕ್ರಮ, ನಮ್ಗೆ ಖುಷಿ ಆಯ್ತು ನೋಡಿ. ಅಂದ್ರೆ ರಿಕ್ಷಾದವ್ರಿಗೆ ಏನಿಲ್ಲ ನೋಡಿ, ಲಾಕ್ಡೌನ್ ಆಗಿ ಕೊರೋನಾ ಬಂದು ರಿಕ್ಷಾದವ್ರು ಬಾಡಿಗೆ ಇಲ್ಲ. ಈಗಂದ್ರೆ ಎಲ್ಲರೂ ರಿಕ್ಷಾ ಹಾಕ್ತಿದ್ದಾರೆ, ಸ್ಯಾಂಡಲ್ಗೆ ದುಡಿಲಿಕ್ಕೆ ಬಿಡುದಿಲ್ಲ. ಈ ಪೆಟ್ರೋಲ್ ಗ್ಯಾಸ್ ಎಲ್ಲ ರೇಟ್ ಜಾಸ್ತಿ ಆಗಿ ಎಲ್ಲರೂ ರಿಕ್ಷಾ ಹಾಕಿದ್ರೆ ನಾವ್ ಎಲ್ಲಿಗೆ ದುಡಿಲಿಕ್ಕೆ ಹೋಗುದು ನೋಡಿ? ಪರ್ಮಿಟ್ ಇದ್ರೆ ಸಹ ದುಡಿಲಿಕ್ಕೆ ಬಿಡುದಿಲ್ಲ. ಈಗ ಮಂಗಳೂರಲ್ಲಿ ಕಾನೂನು ಆಗಿದೆ, ಉಡುಪಿಯಲ್ಲಿ ಯಾಕೆ ಹೀಗೆ ಮಾಡುದಿಲ್ಲ? ಇಲ್ಲಿ ಕಾನೂನು ಉಂಟ ಇಲ್ಲ, ಇದು ಠಾಣೆಗೆ ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ತಗೋದಿಲ್ಲ, ನಮ್ಮ ಮೇಲೆ ಇದು ಮಾಡ್ತಾರೆ, ಯಾಕೆ ಹೀಗೆ ಮಾಡುದು? ನಾವು ಹೊಟ್ಟೆ ಪಾಡಿಗೋಸ್ಕರ ದುಡಿಯುದಲ್ಲ ಸರ್. ಹೌದು, ಇದರ ಬಗ್ಗೆ ನೀವು ಸ್ವಲ್ಪ ಇಲಾಖೆ ಆಗ್ಲಿ ಸಾರಿಗೆ ಇಲಾಖೆ ಆಗ್ಲಿ ಸ್ವಲ್ಪ ಗಮನ ತಗೋಬೇಕು. ಓಕೆ ಸರ್, ಧನ್ಯವಾದ, ಧನ್ಯವಾದ. ನೋಡಿ, ಬ್ಯಾಂಕ್ ಲೋನ್ ಕಟ್ಟಬೇಕು, ಅದು ಮಾಡಬೇಕು. ಖಂಡಿತ ಸರ್, ನಿಮ್ಮ ಸಮಸ್ಯೆ ಅರ್ಥ ಆಗ್ತದೆ ಸರ್. ಓಕೆ, ಖಂಡಿತ ನಿಮ್ಮ ಸಮಸ್ಯೆ ಅರ್ಥ ಆಗ್ತದೆ. ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಈಗಷ್ಟೇ ಕಾಲ್ ಮಾಡಿದವರು ಹೇಳಿದ್ರು ಸಾರಿಗೆ ಇಲಾಖೆಯು ಕೂಡ ಏನು ನಮ್ಮ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ. ಯಾಕೆ ಸರ್ ಅವರು ನಿಮ್ಮ ಸಮಸ್ಯೆಯನ್ನು ಕೇಳ್ತಾ ಇಲ್ಲ, ಗೊತ್ತಾಗ್ತಾ ಇಲ್ವಾ ಅಂತ? ಅಲ್ಲ, ನಿಜವಾಗಿ ಇದು ಮಾಡ್ಬೇಕಾದದ್ದು ಅವರೇ, ಸಾರಿಗೆ ಇಲಾಖೆ ಅವರೇ ಮಾಡ್ಬೇಕು. ಯಾಕೆ ಅವ್ರು ನಿಮ್ಮ ಏನು ಈಗ ಮನವಿಯ ಮೇಲೆ ಮನವಿ ಅರ್ಜಿ ಕೊಟ್ಟು ಸಾಧಾರಣ ಇಷ್ಟು ದಪ್ಪಾಗಿದೆ 2 ವರ್ಷದಲ್ಲಿ, ಅದು ಯಾವುದಕ್ಕೂ ರೆಸ್ಪಾನ್ಸ್ ಕೊಡೋದಿಲ್ಲ. ಯಾಕಂದ್ರೆ ಹೈಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಕೂಡ ಬಂದಿದ್ರು, ಅದಕ್ಕೂ ಇವರು ಉತ್ತರ ಕೊಡಲಿಲ್ಲ. ಹಾಗಾಗಿ ಅದು ಇನ್ನು ಯಾವ ರೀತಿ ನಮಗೆ ಹೋಗ್ಬೇಕಂತ ನಮಗೆ ಅದು ಕಾಣ್ತಾ ಇಲ್ಲ. ಓಕೆ ಸರ್, ಹಾಗೆ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ, ಅವ್ರು ಏನ್ ಹೇಳ್ತಾರೆ ಅಂತ. ಹಲೋ ಹಲೋ, ನಮಸ್ತೆ. ಹಲೋ ಹೇಳಿ ಸರ್. ನಾನು ಮಂಗಳೂರಿಂದ ಮಾತಾಡುದು. ಮಂಗಳೂರಿಂದ? ಓಕೆ, ಹೇಳಿ. ತಮ್ಮ ಹೆಸರು? ಅನಿಲ್ ಕುಮಾರ್. ಓಕೆ, ಹೇಳಿ ಸರ್. ಅನಿಲ್ ಕುಮಾರ್. ಗೊತ್ತಾಯ್ತು ಸರ್, ಹೇಳಿ. ನೋಡಿ ಮೇಡಮ್, ಈಗ ಪರ್ಮಿಟ್ ಇಲ್ಲದೆ ಅವ್ರು ಆಟೋ ಎಲ್ಲ ಕೊಡ್ತಾರಲ್ಲ, ಎಲೆಕ್ಟ್ರಿಕಲ್ ಆಟೋ. ಹಲೋ, ಈಗ ಪರ್ಮಿಟ್ ಇದ್ದವರೆಲ್ಲ ಏನ್ ಮಾಡ್ಬೇಕು ಈಗಾದ್ರೆ? ಹಲೋ ಸರ್, ಟಿವಿ ವಾಲ್ಯೂಮ್ ಮೇಲೆ ಮಾಡಿ. ಪರ್ಮಿಟ್ ಬೇಕು, ಇದು ಪರ್ಮಿಟ್ ಇಲ್ಲದೆ. ಸರ್, ಟಿವಿ ವಾಲ್ಯೂಮ್ನ ಮ್ಯೂಟ್ ಮಾಡಿ. ಓಕೆ, ಕಾಲ್ ಮಾಡುವಾಗ ದಯವಿಟ್ಟು ಟಿವಿ ವಾಲ್ಯೂಮ್ನ ಮ್ಯೂಟ್ ಮಾಡಿ ಮಾತಾಡಿ, ಇಲ್ಲಾಂತ ಹೇಳಿದ್ರೆ ನೀವು ಮಾತಾಡಿದ ನನಗೂ ಕೇಳಿಸೋದಿಲ್ಲ, ತುಂಬ ಡಿಸ್ಟರ್ಬೆನ್ಸ್ ಆಗ್ತಿದೆ. ಸೊ ಕಾಲ್ ಮಾಡುವಾಗ ಮಾತಾಡುವಾಗ ಟಿವಿ ವಾಲ್ಯೂಮ್ನ ಮ್ಯೂಟ್ ಮಾಡಿ ಮಾತಾಡಿ. ಹಾಗೆ ಸರ್, ಈಗ ಆಟೋ ಚಾಲಕರು ಅಂತ ಹೇಳಿದ್ರೆ ಹೊಗಳಿಕೆ ಮಾತುಗಳು ತುಂಬಾ ಬರ್ತದೆ ಸರ್, ಅವ್ರ ಸಮಸ್ಯೆ ಇದಕ್ಕೆ ನಾವು ಅವ್ರ ಜೊತೆ ಇರ್ತೀವಿ, ನಾವು ಅವ್ರಿಗೆ ಒಂದ್ ಸಮಸ್ಯೆ ಪರಿಹಾರ ಕಂಡಿರ್ತೀವಿ. ಅವರು ಆಪದ್ ಬಾಂಧವರು ಏನೆಲ್ಲ ಒಂದು ಉದ್ದುದ್ದ ಭಾಷಣ ಮಾಡ್ತಾರೆ, ಆದ್ರೆ ನೀವು ಇಷ್ಟು ವರ್ಷದಿಂದ ಹೇಳಿದ್ರಲ್ಲ, 5 ವರ್ಷದಿಂದ ಸಮಸ್ಯೆ ಅಂತ ಹೇಳಿದ್ರಲ್ಲ, ಯಾರು ಕೂಡ ಯಾಕೆ ನಿಮ್ಮ ಇಂಥ ಒಂದು ಸಮಸ್ಯೆ ನೀವು ಎದುರಿಸ್ತಾ ಇದ್ದೀರಾ ಅನ್ನುವಂತ ಪ್ರಶ್ನೆ ಕೂಡ ಕೇಳಲಿಲ್ವಾ ಯಾರು ನಿಮ್ಗೆ? ಇಲ್ಲ, ಮಾಡ್ಬೋದಿತ್ತು ಅವರಿಗೆ. ಅಂದ್ರೆ ಒಂದು ಸಾರಿಗೆ ಇಲಾಖೆ ಒಂದು ಗಾಡಿಯನ್ನು 2 ವರ್ಷ ಟೈಮ್ ಕೊಟ್ಟಿದ್ದಾರೆ ಪಾಸಿಂಗಿಗೆ, ಈ ಸ್ಟಿಕ್ಕರ್ ಹಾಕುದಾದ್ರೆ
ಹತ್ತು ಸಾವಿರ ಗಾಡಿ ಬೇಕಾದ್ರೆ ಇಲ್ಲಿ ಕರೆಕ್ಟ್ ಪಾಸಿಂಗ್ ಆದ್ರೆ ಎರಡು ವರ್ಷದಲ್ಲಿ ಮುಗಿಬೇಕು. ಎರಡು ವರ್ಷದಲ್ಲಿ ಪ್ರತಿ ಒಂದು ಗಾಡಿ ಪಾಸಿಂಗ್ ಆಗ್ತದೆ. ಸ್ಟಿಕ್ಕರ್ ಹಾಕುದಾದ್ರೆ ಇಷ್ಟು ಮುಗಿಬೇಕು. ಕೆಲವೊಂದು ಗಾಡಿಗಳಿಗೆ ಏನು ವಲಯ ಬಂದ್ರೆ ಸ್ಟಿಕ್ಕರ್ ಏನು ಕಂಪ್ಲೀಟ್ ಆಗ್ಲಿಲ್ಲ ಅಂತ ಅದಾಗ್ಲಿಲ್ಲ. ಎತ್ತು ಎಷ್ಟು ಎರಡೂವರೆ ಸಾವಿರ ಏನೋ ಮಾಡಿ ಅಲ್ಲಿ ಬ್ರೇಕ್ ಮಾಡಿದ್ದಾರೆ. ಒಂದೈವರು ಸ್ಟಿಕ್ಕರ್ ಆಗ್ಲಿಲ್ಲ, ಇಲ್ಲಾದ್ರೆ ಅಷ್ಟು ಗಾಡಿ ಪಾಸಿಂಗ್ ಆಗ್ಲಿಲ್ಲ. ಪಾಸಿಂಗ್ ಆಗ್ಲಿಲ್ಲ, ಎರಡರಲ್ಲಿ ಒಂದು. ಇನ್ನೊಬ್ರು ಕಾಲರ್ ಇದ್ದಾರೆ, ಅವ್ರ ಜೊತೆ ಮಾತಾಡುವ. ಹಲೋ ಹಲೋ ಹಲೋ, ನಮಸ್ತೆ ಸರ್, ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಹಲೋ ಹಲೋ, ಈಗಷ್ಟೇ ಹೇಳಿದ್ದೆ ನಾನು ಕಾಲ್ ಮಾಡುವಾಗ, ಯಾವ್ದಾದ್ರು ನೀವು ಹೊರಗಡೆ ಇದ್ರೆ ಸ್ವಲ್ಪ ಈ ಕಡೆ ಬಂದು ಏನು ವೆಹಿಕಲ್ಸ್ ಎಲ್ಲ ತಿರ್ತಾ ಇರ್ಬೋದು, ಸ್ವಲ್ಪ ಈ ಕಡೆ ಬಂದು ಮಾತನಾಡಿ. ಹಾಗೆ ಸರ್, ನೀವೀಗ 7 ಕಿಲೋಮೀಟರ್ ಅಂತ ಹೇಳಿದ್ರಲ್ಲ, ಅಂದ್ರೆ ಎಲ್ಲಿಂದ ಎಲ್ಲಿ ಎಲ್ಲಿ ತನಕ ಬರ್ತದೆ, ಕವರ್ ಆಗ್ತದೆ? ಅಂದ್ರೆ ಉಡುಪಿ ನಗರಸಭೆಯಿಂದ ಕಡಪಾಡಿ ಮಣಿಪಾಲ ಮಲ್ಪೆ ಈಚೆ ಪರ್ಕಳ ಪರ್ಕಳ ಅಲ್ಲಿ ತನಕ ಬರ್ತದೆ, ಆ ವ್ಯಾಪ್ತಿ ಬರ್ತದೆ, ಆ ವ್ಯಾಪ್ತಿ ತನಕ. ಓಕೆ ಸರ್, ಇನ್ನೊಂದು, ಈಗ ಆಟೋ ಹಿಂದೆ ಒಂದು ಐಡಿ ಇದ್ರೆ ಆಟೋ ಚಾಲಕ, ಅದು ತುಂಬಾ ನಿಮ್ಗೆ ಹೆಲ್ಪ್ ಆಗ್ತದೆ ಅನ್ನುವಂತ ಮಾತು ಹೇಳಿದ್ರು ಸರ್, ಯಾವ ರೀತಿಯಲ್ಲಿ ಹೆಲ್ಪ್ ಆಗ್ಬಹುದು ಅದು? ಅದಂದ್ರೆ ಇವಾಗ ಯಾರು ಗುರುತು ಪರಿಚಯ ಇಲ್ಲದವರು ನಮ್ಮ ಗಾಡಿಯಲ್ಲಿ ಬರ್ತಾರೆ, ಗಾಡಿಯಲ್ಲಿ ಬಿಟ್ಟು ಏನಾದ್ರೂ ಬೆಲೆ ಬಾಳು ವಸ್ತು ಅಥವಾ ಪರ್ಸ್ ಮೊಬೈಲ್ ಬಿಟ್ಟು ಹೋಗ್ತಾರೆ. ಅದಕ್ಕೆ ಸೀಟಲ್ಲಿ ಕುತ್ಕೊಳ್ಳುವಾಗ ನಮ್ಮ ಡ್ರೈವಿಂಗ್ ಸೀಟ್ ಒಂದು ಫೋಟೋ ತೆಗೆದಿಟ್ರೆ ಆಯ್ತು, ಇಂಥ ಇಂಥ ಗಾಡಿಯಲ್ಲಿ ನಾನು ಹೋಗಿದ್ದೇನೆ. ನಂಬರ್ ಗಾಡಿ ನಂಬರ್ ನೋಡಿ ಯಾರು ಕುತ್ಕೊಳ್ಳೋದಿಲ್ಲ. ಹಾಗೆ ನಿಮ್ದು ಮೊಬೈಲ್ ಮಿಸ್ ಆಯ್ತಾ, ಆ ಫೋಟೋ ಇದ್ರೆ ನಿಮ್ಗೆ ಯೂಸ್ ಆಗ್ತದೆ. ಮತ್ತೆ ಡ್ರೈವರ್ಸ್ ಕರೆಕ್ಟ್ ಇರ್ತಾರೆ, ಯಾಕೆಂದ್ರೆ ಕೇಳೋರು ಕುಡ್ದು ಗಾಡಿ ಓಡಿಸುವವರಿಗೆ ಅಂದ್ರೆ ಸ್ಮೆಲ್ ಬಂದು ಇವ್ರು ಕಂಪ್ಲೇಂಟ್ ಕೊಡ್ತಾರೆ, ಆ ತರ ಎಲ್ಲ ಹೆದರಿಕೆಯಿಂದ ಡ್ರೈವರ್ಸ್ ಕರೆಕ್ಟ್ ಇರ್ತಾರೆ. ಆ ತರ ಭಾವನೆ. ಓಕೆ ಸರ್, ಹಾಗೆ ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಹಲೋ ಹಲೋ, ನಮಸ್ತೆ. ನಮಸ್ತೆ, ಹೇಳಿ ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ, ತಮ್ಮ ಹೆಸರು? ನಾವು ಇಲ್ಲಿಂದ ಉಡುಪಿಯಿಂದ. ಉಡುಪಿಯಿಂದ ತಾವ್ ಏನ್ ಮಾಡ್ಕೊಂಡಿರೋದು? ನಾವು ರಿಕ್ಷಾ ಬಿಟ್ಕೊಂಡಿದ್ದೇವೆ ಒಂದು 14 ವರ್ಷದಿಂದ. 14 ವರ್ಷದಿಂದ? ಹೌದೌದು. ಓಕೆ, ಆದ್ರೆ 5 ವರ್ಷದಿಂದ ಇತ್ತೀಚಿನ ಒಂದ್ ಪರಿಸ್ಥಿತಿ ಕೇಳೋದು ಬೇಡ ಅನ್ಸುತ್ತೆ ಅಲ್ಲ ನಿಮ್ ಹತ್ರ? ಹೌದೌದು, ಯಾಕಂದ್ರೆ ನಾವು ಒಂದು ಸ್ಟ್ಯಾಂಡಿನ ಅವ್ರೆ. ಈಗ ಈ ಅಂದ್ರೆ ಈ ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಇಲ್ಲ ರೇಟ್ ಎಲ್ಲ ಜಾಸ್ತಿ ಆಯ್ತಲ್ಲ, ಹಾಗಾಗಿ ಎಲ್ಲರಿಗೂ ಒಂದು ಈ ಮಂಗಳೂರಿನ ತರ ಈ ರನ್ನಿಂಗ್ ಸ್ಟ್ಯಾಂಡ್ ಆದ್ರೆ ಯಾರು ಎಲ್ಲಿ ಹೋಗಿ ಸಹ ದುಡಿಬಹುದು, ಅಂದ್ರೆ ನಮ್ಗೆ ಒಳ್ಳೇದು. ಈಗ ನಾವು ನಮ್ಮ ಸ್ಟ್ಯಾಂಡಿಂದ ನಾವೀಗ ಒಂದು ತಾಲೂಕು ಆಫೀಸ್ಗೆ ಹೋದ್ರೆ ಅಲ್ಲಿ ನಿಲ್ಲುವ ಹಾಗೆ, ಅಲ್ಲಿಂದ ಬೇರೆ ಕಡೆ ಬಂದ್ರೆ ಅಲ್ಲಿ ಸಹ ನಿಲ್ಲುವ ಹಾಗೆ, ಹಾಗೆ ಒಂದು ಅನುಕೂಲ ಆದ್ರೆ ಬಾರಿ ಒಳ್ಳೇದಿತ್ತು. ಓಕೆ ಸರ್, ಹಾಗೆ ನಮ್ಮ ಅಧ್ಯಕ್ಷರು ಮತ್ತೆ ಕಾರ್ಯಾಧ್ಯಕ್ಷರು ಇದ್ದಾರೆ, ಅವ್ರ ಹತ್ರ ಏನಾದ್ರು ಮಾತಾಡ್ಲಿಕ್ಕಿದೆಯಾ? ಅವರು ತುಂಬಾ ವರ್ಷದಿಂದ ಒಂದು 4-5 ವರ್ಷದಿಂದ ಹೋರಾಟ ಮಾಡ್ತಿದ್ದಾರೆ, ಎಲ್ಲ ಗೊತ್ತುಂಟು ನಮ್ಗೆ. ಅಂದ್ರೆ ಅವರು ಒದ್ದಾಡಿದಕ್ಕೆ ಒಂದು ಏನಾದ್ರು ಆಗ್ಬೇಕು. ಹೌದು ಹೌದಲ್ಲ ಸರ್? ಹೌದು, ಎಲ್ಲ ಅವಾಗ ಎಲ್ಲ ರಿಕ್ಷಾದವರು ಈ ಗಲಾಟೆ ಗಿರಾಟೆ ಎಲ್ಲ ಏನು ಆಗುದಿಲ್ಲ. ಹಾಗೆ ರನ್ನಿಂಗ್ ಸ್ಟ್ಯಾಂಡ್ ಆದ್ರೆ ಇವರೆಲ್ಲ ಮಣಿಪಾಲದಿಂದ ಈಗ ನಾವು ಮಣಿಪಾಲಕ್ಕೆ ಹೋಗಿ ಅಲ್ಲಿ ಒಂದು ಬಾಡಿಗೆ ಪಿಕಪ್ ಮಾಡಿದ್ರೆ ಅಲ್ಲಿ ಅವ್ರು ಕೇಳ್ತಾರೆ. ಹೌದು, ಅಲ್ಲಿ ನೀವು ಬಂದ್ರೆ ಸರ್ ನೀವೆಲ್ಲ ನಮ್ಗೆ ಬೆಂಬಲ ಕೊಟ್ರೆ ಒಳ್ಳೇದಿತ್ತು, ತುಂಬಾ ನೀವು ಸಪೋರ್ಟ್ ಕೊಟ್ರೆ ನಮ್ಗೆ ಸ್ವಲ್ಪ ತುಂಬಾ ಉಪಕಾರ ಆಗ್ತದೆ. ಆ ತರ ಹೇಳ್ತಾ ಅಧ್ಯಕ್ಷ ಹೇಳ್ತಾ ಇದ್ದಾರೆ ನಿಮ್ಮ ಎಲ್ಲ ಸಪೋರ್ಟ್ ಬೇಕು ಅಂತ. ನಮ್ಮ ಸಪೋರ್ಟ್ ಉಂಟು, ಯಾವಾಗಲೂ ಉಂಟು, ಖಂಡಿತ ಗಲಾಟೆ ಗಿಲಾಟೆ ಯಾವ್ದು ಆಗುದಿಲ್ಲ. ಓಕೆ ಸರ್, ಎಲ್ಲ ಸಂಘಟನೆಯವರು ಒಟ್ಟಾಗಿ ಸರ್ ಒಗ್ಗಟ್ಟಿನಲ್ಲಿ ಬಲವಿದೆ. ಹೌದು ಹೌದು. ಓಕೆ ಸರ್, ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಆಯ್ತು ಆಯ್ತು. ಹಾಗೆ ನಿಮ್ಮ ಸಂಘಟನೆ ಬಗ್ಗೆ ನಾನು ಮಾತಾಡ್ತೆ, ಈಗಷ್ಟು ಕಾಲ್ ಮಾಡಿದ್ರು ನಮ್ಮ ಸಪೋರ್ಟ್ ಇದೆ ಅಂತ. ಹೇಗಿದೆ ಸರ್ ನಿಮ್ಮ ಸಂಘಟನೆ ಬಗ್ಗೆ ಮಾತಾಡೋದಾದ್ರೆ, ಎಷ್ಟು ಜನ ನಿಮ್ಗೆ ಸಪೋರ್ಟಿವ್ ಆಗಿದ್ದಾರೆ? ಅಲ್ಲ, ನಮ್ಮ ಸಂಘಟನೆಗೆ ಎಲ್ಲ ಜನ ಹೆಚ್ಚಿನವರು ಸಪೋರ್ಟ್ ಮಾಡ್ತಾರೆ, ಇದು ಕಾನೂನಾತ್ಮಕವಾಗಿ ಉಂಟು, ಹಾಗಾಗಿ ಹೆಚ್ಚಿನವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಕೆಲವು ಹೆಚ್ಚು ಆಟೋ ದೊಡ್ಡ ದೊಡ್ಡ ಆಟೋ ಸ್ಟ್ಯಾಂಡ್ಗಳು ನಮಗೆ ವಿರುದ್ಧವಾಗಿದೆ, ಯಾಕಂದ್ರೆ ಅವರಿಗೆ ನಾವು ಮಾಡಿದ್ದು ಅನ್ಯಾಯ ಕಾಣ್ತದೆ, ನಾವು ಇಲ್ಲಿ ನ್ಯಾಯವಾಗಿ ಹೋಗ್ತಾ ಇದ್ದೇವೆ, ಅವರಿಗೆ ಅನ್ಯಾಯ ಕಾಣ್ತದೆ, ಅವರಿಗೆ ನೆಕ್ಸ್ಟ್ ಪ್ರಾಬ್ಲಮ್ ಆಗ್ತದೆ ಅಂತೇಳಿ ಅವರದ್ದು ಅಲ್ಲಿ. ಅಂದ್ರೆ ಅವರಿಗೆ ಸರಿಯಾಗಿ ದುಡಿಲಿಕ್ಕೆ ಆಗುದಿಲ್ಲ, ಅದು ನಿಜವಾಗಿ ಉಪಯೋಗ. ಯಾಕಂದ್ರೆ ಈಗ ಒಂದು ವೇಳೆ ನಾವು ಸಿಟಿ ಬಸ್ ಸ್ಟ್ಯಾಂಡ್ನಿಂದ ಉದ್ಯಾವರ್ಗೆ ಬಾಡಿಗೆ ಹೋದ್ರೆ ಅಲ್ಲಿ ಆಟೋ ಸ್ಟ್ಯಾಂಡಲ್ಲಿ ನಿಂತು ಅಲ್ಲಿಂದ ಒಂದು ಬಾಡಿಗೆ ಮಾಡಿ ಉಡುಪಿಗೆ ಬರೋದು,
ಹಾಗೆ ಉಡುಪಿಯಿಂದ ಒಂದು ವೇಳೆ ಎಲ್ಲದಕ್ಕೂ ಒಳ್ಳೇದು ಅಂತ ಎಲ್ಲದಕ್ಕೂ ಒಳ್ಳೇದು. ಯಾವ ಸ್ಟ್ಯಾಂಡ್ಗೆ ಹೋಗಿ ಅಲ್ಲೊಂದು ಪೆಟ್ರೋಲ್ ಉಳಿತಾಯ ಎಲ್ಲ ರೀತಿಯಲ್ಲಿ ಗ್ಯಾಸ್ ಉಳಿತಾಯ, ಪೆಟ್ರೋಲ್ ಇಲ್ಲ ಇವಾಗ ಕಡಿಮೆ ಆಗಿದೆ ಗ್ಯಾಸ್ ಉಳಿತಾಯ. ಓಕೆ, ಹಾಗೆ ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ ನಮಸ್ತೆ. ಹಲೋ ಮೇಡಮ್ ಹೇಳಿ. ನಾವು ಉಡುಪಿಯಲ್ಲಿ ರಿಕ್ಷಾ ಚಾಲಕರಾಗಿ ದುಡಿತಾ ಇದ್ದೇವೆ. ಕೆಲವು ವರ್ಷಗಳಿಂದ ನಮ್ಗೆ ಯಾವ ತೊಂದರೆ ಇರ್ಲಿಲ್ಲ. ಶಾಸಕರು ಭಟ್ರು ಹತ್ರ ನಾವು ಹೋಗಿ ನಮ್ಗೆ 5 ಗಾಡಿಗೆ ನಿಲ್ಲುವಂತೆ ಪರ್ಮಿಷನ್ ಕೊಟ್ಟಿದ್ದಾರೆ ಎಲ್ಲ ಸ್ಟ್ಯಾಂಡ್ ನಲ್ಲಿ. ಆದ್ರೆ ಈಗಿನ ದಿನಗಳಲ್ಲಿ ನಾವು ಮೊದಲು ಹೋದ್ರೆ ಅವರು ಸ್ಟ್ಯಾಂಡ್ ಅವರು ಮುಂದೆ ಇದ್ರೆ ನಮ್ಮನ್ನು ಹಿಂದೆ ಮುಂದೆ ಹೋಗ್ಲಿಕ್ಕೆ ಬಿಡುದಿಲ್ಲ, ಅವ್ರು ನಿಂತಾರೆ ಮುಂದೆ. ಹಾಗೆ ನಾವು ಮುಂದೆ ಅವ್ರು ಹಿಂದೆಯಿಂದ ಹೋಗಿ ಬಾಡಿಗೆ ಮಾಡ್ತಾ ಇದ್ದಾರೆ. ಒಂದೊಂದು ಈಗ ಮೀನ್ ಮಾರ್ಕೆಟ್ ಸ್ಟ್ಯಾಂಡ್ ಅಲ್ಲಿ ಸ್ಟ್ಯಾಂಡ್ ಉಂಟು ಮೀನ್ ಮಾರ್ಕೆಟ್ ಅಲ್ಲಿ. ಈಗ ಅವರ ಕಾನೂನು ಹೇಗೆ ಅಂದ್ರೆ, ಅವ್ರದ್ದು ಸ್ಟ್ಯಾಂಡ್ ಕಾನೂನು ಹೇಗೆ ಅಂದ್ರೆ, ಫಸ್ಟ್ ಕ್ಯೂ ಅಲ್ಲಿ ಇದ್ದ ಫಸ್ಟ್ ಕ್ಯೂ ಅಲ್ಲಿ ಇನ್ನೊಂದು ಸ್ಟ್ಯಾಂಡ್ ಗೆ ಹೋಗ್ಲಿಕ್ಕೆ. ಅವರು ಎಂತ ಮಾಡ್ತಾರೆ, ಹಿಂದೆಯಿಂದ ಹೋಗ್ತಾರೆ. ಹಿಂದೆ ಗಾಡಿ ಇದ್ರೆ ಅವರು ಮುಂದೆ ಗಾಡಿಯಿಂದ ಹೋಗ್ತಾರೆ, ನಮ್ಗೆ ಮುಂದೆ ಹೋಗ್ಲಿಕ್ಕೆ ಬಿಡುದಿಲ್ಲ. ಹಾಗೆ ಸ್ಟ್ಯಾಂಡ್ ನಾವು ಪಾಡಿಗೆ ಮಾಡುದು ಅಂತ ಹೇಳಿ ಮೀನ್ ಮಾರ್ಕೆಟ್ ನವರು ಹೇಳ್ತಾರೆ. ಅದೇ ಪ್ರಕಾರ ಸರ್ವಿಸ್ ಸ್ಟ್ಯಾಂಡ್ ಗೆ ಹೋದ್ರೆ ಸರ್ವಿಸ್ ಸ್ಟ್ಯಾಂಡ್ ನಲ್ಲಿ ಮೇನ್ ಸ್ಟ್ಯಾಂಡ್ ಗೆ ನಾವು ಬರ್ತೇವೆ ಬಸ್ ಸ್ಟ್ಯಾಂಡ್ ಹತ್ರ. ಅದ್ರ ನಂತರ ಎರಡು ಸ್ಟ್ಯಾಂಡ್ ಉಂಟು, ಒಂದು ಬೋರ್ಡ್ ಹೈಸ್ಕೂಲ್ ಹತ್ರ, ಮತ್ತೊಂದು ನಮ್ದು ಮಂಗಳೂರು ಬಸ್ ಸ್ಟ್ಯಾಂಡ್ ಹತ್ರ ಎರಡು ಸ್ಟ್ಯಾಂಡ್ ಉಂಟು. ನಾವು ಬಂದು ಅಲ್ಲಿಂದ ಹಲೋ ಕೇಳ್ತಾ ಇದೆ ಸರ್ ಹೇಳಿ. ಅದನ್ನ ನಾವು ಮೇನ್ ಸ್ಟ್ಯಾಂಡ್ ಬಂದು ನಾವು ಎರಡನೇ ಗಾಡಿ ಅಲ್ಲಿಂದ ಬೋರ್ಡ್ ಹೈಸ್ಕೂಲ್ ಗೆ ಬರ್ಬೇಕು. ಅಲ್ಲಿ ಇದ್ರೆ ಅಲ್ಲಿ ಖಾಲಿ ಆದ್ರೆ ಅದು ಸಿಟಿ ಸ್ಟ್ಯಾಂಡ್ ಅಲ್ಲಿ ಇದು ಮಂಗಳೂರು ಸ್ಟ್ಯಾಂಡ್ ಅಲ್ಲಿ ರಿಕ್ಷಾ ಖಾಲಿ ಸ್ಟ್ಯಾಂಡ್ ಖಾಲಿ ಆದ್ರೆ ಅಲ್ಲಿಗೆ ಹೋಗ್ಬೇಕು ನಾವು. ನಾವು ಓಕೆ ಸರ್, ಓಕೆ ಸರ್, ಧನ್ಯವಾದಗಳು ಸರ್ ಕರೆ ಮಾಡಿದಕ್ಕೆ. ನಿಮ್ಮ ವಾಯ್ಸ್ ಕೂಡ ಮತ್ತೆ ಬ್ರೇಕ್ ಆಗ್ತಾ ಇತ್ತು, ಸರಿಯಾಗಿ ಕೇಳಿಸ್ತಾ ಇಲ್ಲ, ಧನ್ಯವಾದಗಳು. ಅವರು ಕೂಡ ಈಗ ನಾವೇನ್ ಮಾತಾಡಿದ್ವಿ ಅದನ್ನೇ ಹೇಳ್ತಾ ಇದ್ದಾರೆ ಅವರು. ಎಲ್ಲರೂ ಕೂಡ ಹೆಚ್ಚಿನವ್ರು ಕರೆ ಮಾಡಿದವ್ರು ಕೂಡ ಹೇಳುವಂತದ್ದು ಇದೇ ಮಾತು ಸರ್. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಅನುಭವಿಸ್ತಿರೋದು ಒಂದೇ ಪ್ರಾಬ್ಲಮ್ ಅಲ್ವಾ, ಅದನ್ನೇ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ಸರ್, ಇನ್ನು ಕೆಲವೊಂದು ಆಟೋ ಸ್ಟ್ಯಾಂಡ್ ಗಳಲ್ಲಿ ಅದ್ರ ಬಗ್ಗೆ ನಾನು ಮಾತಾಡ್ತೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಮೇಡಮ್ ನಮಸ್ತೆ ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಹೆಸರು ಮಂಗಳೂರಿಂದ. ಮಂಗಳೂರಿಂದ? ಹೌದು ಮೇಡಮ್. ಹೇಳಿ ಮೇಡಮ್. ಏನ್ ಗೊತ್ತುಂಟ, ಈಗ ನಿಮ್ಮ ಇಬ್ಬರು ವ್ಯಕ್ತಿಗಳು ಕೂತ್ಕೊಂಡಿದ್ದಾರೆ ಸಂಘಟನೆ ಅವರು, ರಾಜೇಶ್ ಮತ್ತೆ ವಿಠಲ್. ನೋಡಿ, ನನ್ನ ಸಲಹೆ, ನಾನು HMS ಎಂದು ವೈಸ್ ಪ್ರೆಸಿಡೆಂಟ್ ನಾನು. ಓಕೆ, ಹೇಳಿ. ಆದ್ರಿಂದ ನಾನು ಹೇಳುದು ಏನಂತ ಹೇಳಿದ್ರೆ, ನೋಡಿ, ಮಂಗಳೂರಿನಲ್ಲಿ ಯಾವ ರಿಕ್ಷಾ ಕೂಡ ಯಾವ ಪಾರ್ಕ್ ನಲ್ಲಿ ನಿಲ್ಬಾರ್ದು ಅಂತ, ಮಂಗಳೂರು ಸಿಟಿನಲ್ಲಿ ಯಾವ ಪಾರ್ಕ್ ನಲ್ಲಿ ಯಾವ ರಿಕ್ಷಾ ನಿಲ್ಬಾರ್ದು ಅಂತ ಯಾವ ಕಾನೂನು ಇಲ್ಲ. ಯಾವ ರಿಕ್ಷಾ ಡ್ರೈವರ್ ಗಳನ್ನು ಯಾರು ಬಂದ್ರು ಕೂಡ, ನೀವು ಎಲ್ಲಿಂದ ಬಂದದ್ದು, ನಿಮ್ಮ ಪರ್ಮಿಟ್ ಎಲ್ಲಿದ್ದು, ನಿಮ್ಮ ಪಾರ್ಕ್ ಎಲ್ಲಿದ್ದು, ಇದು ಯಾರು ಕೇಳುದಿಲ್ಲ. ಅವರವರ ಕ್ಯೂ ಸಿಸ್ಟಮ್ ನಲ್ಲಿ ಬರುವಾಗ ಅವರವರು ಬಾಡಿಗೆ ತಗೊಂಡು ಹೋಗ್ತಾರೆ. ಇದು ಯಾಕೆ ಉಡುಪಿಯಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ? ಈಗ ನಾವು ಮಾಡಿದ್ದಲ್ಲ, ಅದಕ್ಕೆ ಸಂಘಟನೆ ಅವರು, ಇವರು, ಇದು ಅಧ್ಯಕ್ಷರು, ಸೆಕ್ರೆಟರಿ ಅವರು, ಜನಸಂಖ್ಯೆಯವರು ಎಲ್ಲ ಸೇರಿ ನಾವು ಮಾಡಿದ್ದು. ಮನವಿಯನ್ನು ಫಸ್ಟ್ ಗೆ ನಾವು DC ಅವರಿಗೆ ಕೊಟ್ಟಿದ್ದೇವೆ, ಭರತ್ ಲಾಲ್ ಮೀನಾ ಇರುವಾಗ, ಅದರಂತ ಪೊನ್ನುರಾಜ್ ಇರುವಾಗ ಕೊಟ್ಟಿದ್ದೇವೆ, RTO ಕೊಟ್ಟಿದ್ದೇವೆ. ಆದ್ರೆ ಹಿಂದೆ ಬಿದ್ದಿದ್ದೇವೆ ನಾವು, ಕೊಟ್ಟು ನಾವು ಸುಮ್ಮನೆ ಕೂತ್ಕೊಳ್ಳಿಲ್ಲ. ಕೊಟ್ಟು ನಾವು ಸುಮ್ಮನೆ ಕೂತ್ಕೊಂಡಿದ್ದಿದ್ರೆ ಇವತ್ತಿಗೆ ಇವರಿಗೆ ಬಂದ ಪರಿಸ್ಥಿತಿ ನಮ್ಗೆ ಮಂಗಳೂರಿನವರಿಗೆ ಕೂಡ ಹಾಗೆ ಬರ್ತಿತ್ತು. ಅದು ನಾವು ಅವರ ಹಿಂದೆ ಬೀಳ್ಬೇಕು. ಅದು ಕೊಟ್ಟ ನಂತರ ಅವ್ರು ಹೇಳ್ತಾರೆ, ನೀವು 15 ದಿವಸ ಬಿಟ್ಟು ಬನ್ನಿ, ಒಂದು ತಿಂಗಳು ಬಿಟ್ಟು ಬನ್ನಿ, ನಾವು ಅದನ್ನು ಯಥಾರ್ಥ ಮಾಡ್ತೇವೆ, ಅದನ್ನು ಪರಿಶೀಲನೆ ಮಾಡ್ತೇವೆ. ಅದು ಮಾಡ್ತಾರೆ ಅವರು, ಮಾತ್ರ ನಮ್ಗೆ ಯಾವುದು ಅದರಲ್ಲಿ ಯಾವ ಅರ್ಥವೂ ಸಿಕ್ಕುದಿಲ್ಲ. ಆದ್ರೆ ನಾವು ಬಿಟ್ಟು ಕೊಡ್ಲಿಲ್ಲ. ನೋಡಿ, ಇದಕ್ಕೆ ಮಂಗಳೂರಿನಲ್ಲಿ ನಮ್ಮ ಅಧ್ಯಕ್ಷರು ಅಶೋಕ್ ಶೆಟ್ಟಿ ಅವರು ಇದ್ದಾರೆ, ಅವರು ಪ್ರತಿ ಸಲ ಯಾವ ಯಾವ ಎಷ್ಟೆಷ್ಟು ಪಾರ್ಕ್ ಅದರದಲ್ಲಿ ಇಷ್ಟೇ ಉಂಟು. ನಾವು 3 ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡ್ತೇವೆ, ಎಲ್ಲ ಜನಗಳನ್ನು ನಾವು ನಮ್ಮ ಸೆಕ್ರೆಟರಿ ಅವರು, ಅವರು ಸಂಘದವರು ಎಲ್ಲ ಸೇರ್ತೇವೆ. ನಾವು ಮೀಟಿಂಗ್ ಮಾಡಿದ ನಂತರ ಅದರಲ್ಲಿ ಏನು ಕಮ್ಮಿ ಕೊರತೆ ಉಂಟು ಅದನ್ನು ನಾವು ಪರಿಶೀಲನೆ ಮಾಡಿ ಯಾವ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗಾಗ ನಾವು ತಿಳಿಸ್ತಾ ಇರ್ತೇವೆ. ಆದ್ದರಿಂದ ಇವತ್ತು ನಮ್ಮ ಮಂಗಳೂರು ಸಿಟಿನಲ್ಲಿ ಯಾವ ರಿಕ್ಷೆ ಯಾವ ಸ್ಟ್ಯಾಂಡಿಗೆ ಬಂದು ಕೇಳುವವರಿಲ್ಲ. ಯಾಕೆಂತ ಹೇಳಿದ್ರೆ ಹೊರಗಡೆ ಏನಾಗಿದೆ ಅಂತ ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ಎಲ್ಲ ನೋಡಿದ ಮುಖವೇ, ಒಬ್ಬರು
ಯಾರು ಬರೋದಿಲ್ಲ. ಈಗ ನಮ್ದು ಸ್ಟೇಟ್ ಬ್ಯಾಂಕ್ ಪಾರ್ಕ್ ಪಾರ್ಕ್ ಉಂಟು, ಆರ್ಟಿಒ ಪಾರ್ಕ್ ಉಂಟು, ಮಿಲಾಕ್ರಿಸ್ ಪಾರ್ಕ್ ಉಂಟು, ಸಿಟಿ ಪಾರ್ಕ್ ಉಂಟು, ಎಲ್ಲಾ ಕಡೆಯಲ್ಲಿ ಸರ್ ನೀವ್ ಎಲ್ಲಿ ಅವರು ಯಾಕೆ ಪಾರ್ಕ್ ಮಾಡ್ತಾರೆ ಪ್ರಶ್ನೆಯಲ್ಲಿ ಕೇಳಿ ನೋಡುವಾಗ ಜಗಳಕ್ಕೆ ಕೂಡ ಇಲ್ಲಿ ಆತರ ಇಲ್ಲ. ಆದ್ರಿಂದ ದಯವಿಟ್ಟು ನಮ್ಮ ಉಡುಪಿ ಕೂಡ ನಮ್ದು ದೂರದ ಊರಲ್ಲ, ನಮ್ಮ ಹತ್ತಿರದ ಊರು, ಅಲ್ಲಿ ಕೂಡ ಹೀಗೆ ಫಾಲೋ ಮಾಡಿದರೆ ಅಲ್ಲಿಗೆ ಒಂದು ಪರಿಹಾರ ಸಿಕ್ಕಬಹುದು ಅಂತ ಹೇಳಿದ್ದು ನನ್ನ ಒಂದು ಭಾವನೆ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ಓಕೆ ದನ್, ಥ್ಯಾಂಕ್ ಯು ವೆರಿ ಮಚ್ ಸರ್. ಈ ಕರೆಗೆ ನೀವೇನು ಹೇಳ್ತೀರಾ? ಅಲ್ಲ, ಸರಿಯಾದ ಮಾತನ್ನು ಸರಿಯಾದ ಮಾತು, ಯಾಕಂದ್ರೆ ಅದೇ ರೀತಿ ಉಡುಪಿಯಲ್ಲಿ ಬರ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರನೇ ಅವ್ರು ಹೇಳಿದಾಗ ನಾವು ಫಾಲೋ ಮಾಡ್ತಾ ಇದ್ದೇವೆ, ಫೈಲ್ ಎಲ್ಲ ಫಾಲೋ ಮಾಡ್ತಾ ಇದ್ದೇವೆ. ಅದು ಸ್ವಲ್ಪ ಇಲಾಖೆಯವರು ಸ್ವಲ್ಪ ಸಂಬಂಧಪಟ್ಟ ಇಲಾಖೆಯವರು ಸ್ವಲ್ಪ ಎಚ್ಚೆತ್ತುಕೊಳ್ಬೇಕಾಗ್ತದೆ ಅಷ್ಟೇ. ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಹಲೋ, ನಮಸ್ತೆ. ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಿದ್ರ? ಕೇಳಿಸ್ತಾ ಇದೆ, ಹೇಳಿ. ಹೇಳಿ ಸರ್. ನಮ್ಮ ವಿಠಲ್ ಗಟ್ಟಣ ಅವರಿಗೆ ನಮಸ್ಕಾರ. ನಮಸ್ಕಾರ. ನಮಸ್ತೆ. ಹಾಗೆ ರಾಜೇಶ್ ಶೆಟ್ಟಿ ಅವರಿಗೆ ನಮಸ್ಕಾರ. ನಮಸ್ಕಾರ. ನಮಗೆ ಏನಾದ್ರು ಸಮಸ್ಯೆ ಏನಂದ್ರೆ, ಉಡುಪಿ ಮಾರ್ಕೆಟ್ ನಲ್ಲಿ ಎದುರುಗಡೆ ಒಂದು ಗಾಡಿ ಇಟ್ಟು ಮಧ್ಯದಲ್ಲಿ ನಾವೆಲ್ಲಾದ್ರೂ ಹೋದ್ರೆ ಅಂತ ಆದ್ರೆ ಅವರು ಅವರ ಗಾಡಿಯನ್ನು ಮಾತ್ರ ಬಾಡಿಗೆ ಹೋಗ್ಲಿಕ್ಕೆ ಬಿಡ್ತಾರೆ, ನಮಗೆಲ್ಲ ಹೋಗ್ಲಿಕ್ಕೆ ಬಿಡುವುದಿಲ್ಲ. ಹಲೋ, ಹೇಳಿ ಹೇಳಿ ಹೇಳಿ. ಮತ್ತೆ ಏನೊಂದು ಸಮಸ್ಯೆ, ಸರ್ವಿಸ್ ಬಸ್ ಸ್ಟ್ಯಾಂಡ್ ಅಲ್ಲಿ ಅವರು ಮುಂಚೆ 5 ಗಾಡಿಗಳು ನಿಂತು ಬಾಡಿಗೆ ಮಾಡಬಹುದು ಅಂತ ಹೇಳಿತ್ತು. ಈಗ ಏನಂತ ಹೇಳಿದ್ರೆ, ಅವ್ರು ಒಂದು ಗಾಡಿಯನ್ನು ನಮ್ಮ ಗಾಡಿ ಹೋಯ್ತಂತಲ್ಲದೆ ಹೊರಗಿನ ಸ್ಟ್ಯಾಂಡಿನ ಗಾಡಿಗಳು ಬಿಟ್ಟು ಹೊರಗಿನ ಯಾವ್ದಾರ ಗಾಡಿ ಹೋಯ್ತಂತಾದ್ರೆ ಅವರು ಅವ್ರು ಅಲ್ಲೇ ಇರ್ಬೇಕು, ನಾವು ಮಾತ್ರ ಹೋಗ್ಲಿಕ್ಕೆ ಅಂತ ಹೇಳ್ಕೊಂಡು ಅವರು ಬೋರ್ಡ್ ಹೈಸ್ಕೂಲ್ಗೆ ಮತ್ತೆ ಮಂಗಳೂರು ಬಸ್ ಸ್ಟ್ಯಾಂಡ್ ಸ್ಟ್ಯಾಂಡ್ಗೆ ಅವ್ರು ಹೋಗ್ತಾರೆ. ಹಲೋ. ಓಕೆ ಸರ್, ಓಕೆ. ಸಮಯ ಮುಗಿತಾ ಬಂತು. ಹಾಗೆ ಸರ್, ನೀವು ಕೂಡ ನಿಮ್ಮ ಸಮಸ್ಯೆ ಹೇಳಿದ್ದೀರಾ. ಹಾಗೆ ನಾನು ಇನ್ನೊಂದು ಮಾತು ಸರ್, ಈಗ ಎಲ್ಲ ಅಂದ್ರೆ ಇಷ್ಟೆಲ್ಲ ಸಮಸ್ಯೆ ಉಂಟಲ್ಲ, ಎಲ್ಲರೂ ಕೂಡ ಒಮ್ಮೆ ಕೂತ್ಕೊಂಡು ಮಾತಾಡಿದ್ರೆ ಈ ಸಮಸ್ಯೆ ಒಂದು ಪರಿಹಾರ ಆಗತ್ತಾ ಅಂತ. ಅದೇ, ಯೂನಿಯನ್ 5 ಇರುವಾಗ ಯಾರು ಒಪ್ಪುದಿಲ್ಲ ಅದಕ್ಕೆ, ಒಂದೇ ಯೂನಿಯನ್ ಅಂತ ಹೇಳಬೇಕು. ಈಗ ಮ್ಯಾಂಗ್ಳೂರ್ನವ್ರು ಫೋನ್ ಮಾಡಿದ್ರು, ಅವರದ್ದು ಇಡೀ ಮ್ಯಾಂಗ್ಳೂರ್ನಲ್ಲಿ ಒಂದೇ ಯೂನಿಯನ್ ಇರುದು, ಇಲ್ಲಿ 5-5 ಯೂನಿಯನ್ ಇರುವಾಗ ನಾವು ಅದನ್ನು ಸರಿ ಮಾಡ್ಲಿಕ್ಕೆ ಸರ್ಕಾರದ ಸರ್ಕಾರ ಒಂದೇ ಜನಪ್ರತಿನಿಧಿಗಳು ಮುಂದೆ ನಿಂತು ಮಾಡಬೇಕು. ಯಾಕಂದ್ರೆ ಈ 5 ಮಾತಾಡು, ಒಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ, ನಮಸ್ತೆ ಸರ್, ಹೇಳಿ. ಇದು ತಾಲೂಕಿಗೆ ಮಾತ್ರ ಪರ್ಮಿಟ್ ಇದ್ರೆ ಇಷ್ಟಾಗಲ್ಲ. ಹಲೋ ಹಲೋ, ಇಷ್ಟಕ್ಕೆ ಪರ್ಮಿಟ್ ಇದ್ರೆ ತಾಲೂಕು ಮಾತ್ರ ಅಲ್ಲ, ತಾಲೂಕಿಗೆ ನಗರಸಭಾ ವ್ಯಾಪ್ತಿ ಒಳಗೆ ಸರ್. ಅದೇ ಅದೇ, ಪ್ರತಿ ತಾಲೂಕಿಗೆ ಅವರ ತಾಲೂಕಿಗೆ ಮಾತ್ರ ಪರ್ಮಿಷನ್ ಇರೋದು. ಇಲ್ಲಿಗೆ ಮಂಗಳೂರಿಂದ ಎಷ್ಟೋ ರಿಕ್ಷಾಗಳು ಬರ್ತವೆ, ಉಡುಪಿಯಿಂದ ಬರ್ತವೆ, ಕಾರ್ಕಳದಿಂದ ಬರ್ತವೆ, ಅದು ಹೇಗೆ ಸಾಧ್ಯ? ಡಿಪಾರ್ಟ್ಮೆಂಟ್ ಕೇಳ್ಬೇಕು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಕೇಳ್ಬೇಕು. ಅದೇ, ನಾವು ಅವರಿಗೆ ಓಕೆ ಸರ್, ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕೆ. ಹಾಗೆ ಕರೆ ಮುಂಚೆ ನೀವು ಮಾತಾಡ್ತಾ ಇದ್ರಿ, ಹೇಳಿ. ಓಕೆ, ಇದ್ರ ಬಗ್ಗೆ ನಾನು ಕೇಳಿದ್ದೆ ಎಂತ ಹೇಳಿದ್ರೆ, ಒಟ್ಟಾಗಿ ಕೂತ್ಕೊಂಡು ಮಾತಾಡಿದ್ರೆ ಸಮಸ್ಯೆ ಏನಂದ್ರೆ, ಇದೆ ಇದ್ರು ಅವರ ಪಾಲಿಸಿ ಬೇರೆ ಬೇರೆ ಇರ್ತದೆ. ಯಾಕಂದ್ರೆ ಹೊರ ಪರವಾನಿಗೆ ಒಳ ಪರವಾನಿಗೆ ಎರಡು ಉಂಟು ಕೆಲವು ಯೂನಿಯನ್, ಅವರನ್ನು ಇವರು ಬಿಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಬೇರೆ ಒಕ್ಕೂಟ ಅಂತ ಉಂಟು, ಒಕ್ಕೂಟದವರೊಂದು ಯಾವುದಾದ್ರೂ ಒಂದು ನಿಯಮ ಇದು ಕೈಗೊಂಡ್ರೆ ಅವರಿಗೆ ಸಾಧ್ಯತೆ ಉಂಟು, ಎಲ್ಲ ಇವರನ್ನು ಒಟ್ಟು ಮಾಡಿ ಅಂದ್ರೆ ಇಂಥದ್ದನ್ನೇ ಮಾಡುವಂತ ಜನಪ್ರತಿನಿಧಿ ಅವರು ಹೇಳಿ ಅದು ಮಾಡುವ ಸಾಧ್ಯತೆ ಉಂಟು. ಓಕೆ ಸರ್. ಹಾಗೆ ಇನ್ನು ಕೊನೆಯದಾಗಿ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ, ಮುಂದೆ ಏನು ನಿಮ್ಮ ನಡೆ? ಮುಂದೆ ನಡೆ ನಮ್ಮದು ಇದೆ, ವಲಯ ಒಂದು ನಗರ ಪರವಾನಗಿ ಆಟೋಗಳು ಉಡುಪಿಯಲ್ಲಿ ದುಡಿಯಬೇಕು. ಯಾಕಂದ್ರೆ ಯಾವ ಬಡ ರಿಕ್ಷಾ ಚಾಲಕನಿಗೂ ತೊಂದರೆ ಆಗಬಾರ್ದು ಅಂದ್ರೆ ಹಲ್ಲೆ ಮತ್ತೆ ದುಡಿಯೋದಕ್ಕೆ ಬಿಡುವುದಿಲ್ಲ ಆ ರೀತಿ ಅಂತದೆಲ್ಲ ಯಾವುದು ಆಗಬಾರ್ದು. ಅಂದ್ರೆ ಎಲ್ಲ ನಿಲ್ದಾಣಗಳಲ್ಲಿ ಖಾಲಿ ಇದ್ರೆ ಎಲ್ಲ ಆಟೋಗಳು ದುಡಿಯುವ ಹಾಗೆ ಆಗಬೇಕು. ಅದೇ ನಾನು ಹೇಳುದು, ಎಲ್ಲರಿಗೆ ಒಂದು ಒಳ್ಳೆ ಅವಕಾಶ ಸಿಗ್ಬೇಕು, ಸಿಟಿ ಪರ್ಮಿಟ್ ಇರುವವರಿಗೆ, ಇಲ್ಲದ್ರೆ ಅದೇ ಪರ್ಮಿಟ್ ಬೇಡ, ಎಲ್ಲ ಎಲ್ಲಿ ಹೋಗಿ ದುಡಿತಾರೆ ದುಡಿ. ಅಥವಾ ಸ್ಟ್ಯಾಂಡ್ಗಳಿಗೆ ನಂಬರ್ ವಹಿಸಿಕೊಟ್ಟು
ಆ ರೀತಿ ಏನಾದರೂ ಡಿಪಾರ್ಟ್ಮೆಂಟ್ ಉಡುಪಿ ಒಳಗೆ ಇರುವವರಿಗೆ ಒಂದು ನಂಬರ್ ವೈಸ್ ಕೊಟ್ಟು ಇಂಥವ್ರು ಇಲ್ಲಿ ನಂಬರ್ ವೈಸ್ ಕೊಟ್ಟು ಆ ಟೈಪ್ ಮಾಡಿದ್ರು ಆಗ್ತದೆ. ಈಗ ನಮಗೆ ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಲ್ಲಿಕ್ಕಿಲ್ಲ, ಮಣಿಪಾಲಿಗೆ ಹೋದ್ರೆ ನಿಲ್ಲಿಕ್ಕಿಲ್ಲ, ವಾಪಸ್ ಬರ್ಬೇಕು. ಆ ರೀತಿ ಯಾವ್ದಾದ್ರು ಕ್ರಮ ಕೈಗೊಂಡ್ರೆ ಸಾಲ್ವ್ ಆಗ್ಬೋದು, ಪರಿಹಾರ ಆಗ್ಬೋದು. ಹಾಗೆ ಸರ್, ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಬಂದು ನಮ್ಮ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ರು ಸರ್. ಇದೇ ಇವತ್ತು ನಮ್ಮ ಉದ್ದೇಶ ಕೂಡ ಆಗಿತ್ತು, ನಿಮ್ಮ ಸಮಸ್ಯೆ ಜನರಿಗೆ ಗೊತ್ತಾಗಬೇಕು, ಮಾಧ್ಯಮದ ಮುಂದೆ ಬಂದ್ರೆ ಮಾತ್ರ ಗೊತ್ತಾಗುತ್ತೆ. ಸರ್, ಜನರು ನೋಡ್ತಾರೆ, ಓ ಇಂಥ ಸಮಸ್ಯೆ ಉಂಟು, ಇವರು ಅನುಭವಿಸ್ತಾ ಇದ್ದಾರೆ, ಹೆಚ್ಚು ನನಗೆ ಗೊತ್ತಿರಲಿಲ್ಲ. ಓ 5 ವರ್ಷದಿಂದ ಇವರು ಈ ತರ ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡ್ತಾ ಇದ್ದೀರಂತ ಸರ್. ಹಾಗೆ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಇಬ್ಬರಿಗೂ ಕೂಡ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಡಿಬೇಟ್ ಅವರ್ನಲ್ಲಿ ನಾವು ಇವರು ಆಟೋ ಚಾಲಕರ ಒಂದು ಸಮಸ್ಯೆ ಬಗ್ಗೆ ಮಾತಾಡಿದ್ವಿ. ಆದಷ್ಟು ಬೇಗ ಇವರ ಸಮಸ್ಯೆಗೆ ಒಂದು ಮುಕ್ತಿ ದೊರಕಲಿ, ಆದಷ್ಟು ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಇವರ ಕಡೆ ಸ್ವಲ್ಪ ಗಮನ ಹರಿಸಿ, ಇವರು ಏನೆಲ್ಲ ಸಮಸ್ಯೆಗಳನ್ನು ಕಳೆದ 5 ವರ್ಷದಿಂದ ಅನುಭವಿಸ್ತಾ ಇದ್ದಾರೆ ಅನ್ನೋದು ನಮ್ಮ ಉದ್ದೇಶ ಕೂಡ ಇದೇ ಆಗಿತ್ತು. ಆದಷ್ಟು ಬೇಗ ಇವರ ಸಮಸ್ಯೆಗೆ ಒಂದು ಹಂತಕ್ಕೆ ಬರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ಡಿಬೇಟ್ ಅವರ್. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ದ ಡಿವರ್ಟ್ಮೆಂಟ್ 24/7.